ಸ್ಪೆಷಲಿ ಏಜೆಂಟ್ ಮೂಲಕ ಹೋಗುವವರು, ಡೊಮೆಸ್ಟಿಕ್ ಸರ್ವೆಂಟ್ ಮೇಡ್ಸ್, ಇಲ್ಲಿಟ್ರೇಟ್ಸ್, ಅನ್ಸ್ಕಿಲ್ಡ್ ಲೈಬ್ರರಿ ಡ್ರೈವರ್ಸ್, ಕ್ಲೀನರ್ಸ್, ಟೆಕ್ನಿಷಿಯನ್ಸ್, ಅದು ಒಂದು ಗ್ರೂಪ್ ಅಂತ ಆದ್ರೆ ಇನ್ನೊಂದು ನೋಡಿ, ವಿಕ್ಟಿಮ್ಸ್ ವಿತ್ ಕ್ರಿಮಿನಲ್ ಚಾರ್ಜಸ್ ಆನ್ ದೇಮ್. ಕೃಷ್ಣ ಪೂಜಾರಿ ಕೇಸ್ ನಾನು ತೋರಿಸ್ತೇನೆ, ಅವರ ಮೇಲೆ ಕ್ರಿಮಿನಲ್ ಚಾರ್ಜಸ್ ಹಾಕಿಕೊಂಡ ಅವಳಿಗೆ ಹೇಗೆ ಮೂರುವರೆ ವರ್ಷ ಇಂಪ್ರಿಸನ್ಮೆಂಟ್ ಆಯಿತು ಅಂತ. ನೆಕ್ಸ್ಟ್ ಇಟ್ ಇಸ್ ಅನ್ಎಕ್ಸ್ಪ್ಲೈನ್ಡ್ ಡೆತ್ ಆರ್ ಡಿಸ್ಅಪಿಯರೆನ್ಸ್. ದಿಸ್ ಹ್ಯಾಸ್ ಕ್ರಿಯೇಟೆಡ್ ಲಾಟ್ ಆಫ್ ಪ್ರಾಬ್ಲಮ್ಸ್. ವಿ ಹ್ಯಾವ್ ಟ್ಯಾಕಲ್ಡ್ ಅಬೌಟ್ 18 ಕೇಸಸ್ ಆಫ್ ದಿಸ್. ಆಲ್ ಆಫ್ ಎ ಸಡನ್ ಡಿಸ್ಅಪಿಯರ್ ಆಗ್ತಾರೆ, ಅದು ಎಲ್ಲಿ ಹೋಗ್ತಾರೆ ಅಂತ ಗೊತ್ತಾಗುದಿಲ್ಲ. ಆದ್ರೆ ಅದನ್ನ ನಮ್ಗೆ ನಾವು ಕಂಡು ಹುಡುಕಿದ್ದೇವೆ ಎಲ್ಲಿ ಹೋಗ್ತಾರೆ ಅಂತ, ಹೇಗೆ ಆಗ್ತದೆ ಅಂತ ಹೇಳಿ. ವಿ ಹ್ಯಾವ್ ಆಂಡ್ ಐ ಹ್ಯಾವ್ ಅನ್ ಅಥೆಂಟಿಕ್ ಪ್ರೂಫ್ ಫಾರ್ ವಾಟ್ ಐ ಸೇ. ಓಕೆ, ಅಂಡ್ ದೋಸ್ ವಿದೌಟ್ ವ್ಯಾಲಿಡ್ ಡಾಕ್ಯುಮೆಂಟ್ ಸಪೋರ್ಟಿಂಗ್ ದೇರ್ ಇಮಿಗ್ರೇಷನ್ ಎಂಪ್ಲಾಯ್ಮೆಂಟ್ ಇನ್ಶೂರೆನ್ಸ್. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈಗ ಇದು ನಡೆಯುವುದಿಲ್ಲ, ಆಧಾರ್ ಕಾರ್ಡ್ ಬಂದ ಮೇಲೆ ಮತ್ತು ಕೈ ಪ್ರಿಂಟ್ ಎಲ್ಲ ತಿಂದ ಮೇಲೆ ಈಗ ಇದ್ದದ್ದು ನಡೆಯುವುದಿಲ್ಲ. ಆದ್ರೆ ಮುಂಚೆ ಇಲ್ಲ ತುಂಬಾ ನಡೆಯುತ್ತಿದ್ದು. ಟ್ರಿಕ್ ಹೇಗೆ ಗೊತ್ತಾ ನಿಮಗೆ, ಒಬ್ರು ಅನ್ಸ್ಕಿಲ್ಡ್ ಲೇಬರ್ ಸೀತಾ ಹೋಗ್ತಾರೆ ಸೌದಿ ಅರೇಬಿಯಾ ಹೋಗ್ತಾರೆ ಅಂತ ಹೇಳುವ, ಅಲ್ಲಿ ಸುಮಾರು ಜನ ಬೋಟ್ ನಿಂದ ಹೋಗಿ ಅಲ್ಲಿ ಅಡಿಗೆ ಕೂತವರಿದ್ದಾರೆ. ಈ ಅಫೀಷಿಯಲಿ ಹೋದವರು ಪುನಃ ಇಂಡಿಯಾಕ್ಕೆ ಬಂದು ಇನ್ನೊಂದು ಪಾಸ್ಪೋರ್ಟ್ ಮಾಡ್ತಾರೆ, ನನ್ನ ಪಾಸ್ಪೋರ್ಟ್ ಬಿಸಾಡಿ ಹೋಯ್ತು ಅಂತ. ಆ ಓಲ್ಡ್ ಪಾಸ್ಪೋರ್ಟ್ ಇದೆಯಲ್ಲ, ಅದಕ್ಕೆ ನಮ್ಮ ಇಲ್ಲಿಗೆಲ್ಲ ಹೋಗಿದ್ದವರು ಅದರ ಫೋಟೋ ಅಂಟಿಸಿ ಇನ್ನೊಂದು ಕ್ರಿಯೇಟ್ ಮಾಡ್ತಾರೆ. ಇಂಥ ಕೇಸಸ್ ನಲ್ಲಿ ಎಂತ ಆಯ್ತಂತ ರಾಜೀವ್ ಅಂತ ಹೇಳಿ, ಕೋಟೇಶ್ವರದ ಹುಡುಗ ರಾಜು, ಹಿ ಡೈಡ್, ದ ಡೆಡ್ ಬಾಡಿ ಹ್ಯಾಸ್ ಕಮ್ ಟು ಉಳ್ಳ ಆಸ್ ಎ ಮುಸ್ಲಿಂ. ಅವರದ್ದು ಎಲ್ಲ ಇನ್ಶೂರೆನ್ಸ್ ಮನಿ ವಾಟ್ ಎವರ್ ಇಟ್ ಈಸ್ ಇನ್ಸ್ಟ್ರೂಮೆಂಟ್ ದೇ, ಬಟ್ ದಟ್ ಪರ್ಸನ್ ವಾಸ್ ಅಲೈವ್ ದೇ. ನೋಡಿ ಇಂಥದ್ದೆಲ್ಲ ಕನ್ಫ್ಯೂಷನ್ಸ್ ಬಿಕಾಸ್ ದ ಡೆಡ್ ಬಾಡಿ ಕ್ಯಾರಿ ದಿಸ್ ಪರ್ಟಿಕ್ಯುಲರ್ ಪಾಸ್ಪೋರ್ಟ್. ಫೋಟೋ ಮಾತ್ರ ಅನಿಸಿದ್ದು ರಾಜು ಅಲ್ಲ, ಈಸ್ ನೋ ಮೋರ್ ರಾಜು, ಈಸ್ ಮೊಹಮ್ಮದ್ ಹುಸೇನ್ ಫಾರ್ ಆಲ್ ಪ್ರಾಕ್ಟಿಕಲ್ ಪರ್ಪಸ್. ಬಟ್ ಒರಿಜಿನಲ್ ಮೊಹಮ್ಮದ್ ಹುಸೇನ್ ವಾಸ್ ದೇ ಟು ಕಮ್ ಔಟ್ ಆಫ್ ದಟ್. ಈ ಫೆಲ್ಟ್ ಸೋ ಡಿಫಿಕಲ್ಟ್ ಟು ಕಮ್ ಔಟ್ ಆಫ್ ದಟ್, ಹಿ ಅಗೇನ್ ಹ್ಯಾಡ್ ಟು ಅಪ್ರೋಚ್ ಸರ್ ಹೌ ಟು ಕಮ್ ಔಟ್ ಅಂತ, ಬಿಕಾಸ್ ಆಲ್ರೆಡಿ ಡೆಡ್ ಬಾಡಿ ಇಸ್, ಮೊಹಮ್ಮದ್ ಹುಸೇನ್ ಡೆಡ್ ಬಾಡಿ ಇಸ್ ಆಲ್ರೆಡಿ ರೀಚ್ಡ್ ಇಂಡಿಯಾ, ಹೂ ಆರ್ ಯು ದೆನ್? ಸಿ ಇದೆಲ್ಲ ಇದೆಲ್ಲ ಎನದರ್ ಪ್ರಾಬ್ಲಮ್ ವಿ ಹ್ಯಾವ್ ರಿಸೀವ್ಡ್ ಐ ಶೋ ಇನ್ ದಟ್ ಕೇಸ್. ದೆನ್ those who are no insurance, sir. We got a case from Calicut, Palanmiyar Rajan or somebody's name. Alliyella hogi ella kelsa ella maadkondidru, aadre illige tarlikke insurance maadikilla. Those days it was 1,75,000 to get it back up, they got their body. And the problem is, in Saudi Arabia, other than Muslims, nobody can be cremated there. So cremation illa, yetta dilali bitkodi. That was a great problem, and how to get it back. And ultimately, in three cases, we could not even get it back. Then yen aayitu anta helidre, samudrayalli bisaadibittu. Namagintu difference illa, adu ellinda bandadu alige hoyitu, but maneyavarige avara dead body nodlikke sigilla. That is the issue. Those who are provided jobs other than promised by recruitment agencies and sponsors. This is another great problem. Diploma engineer from Manipal, avaranu kuri mesuke hakidare. Intaddu case idagalla bekaadashtu namge sigta ide. Adrinda idellavannu naavu iga district administration decide madide. Shankarpura, Innanje, Belmannu, Katpadi, ಕಾರ್ಕಳ, ಈ ಏರಿಯಾದಲ್ಲಿ ಎಲ್ಲ ಚರ್ಚ್ಗಳಿಗೆ ಹೋಗಿ ಈ ಸ್ಲೈಡ್ಸ್ ಎಲ್ಲ ತೋರಿಸಿಕೊಂಡು ಇನ್ನು ಮುಂದೆ ಇನ್ನು ಜಾಗ್ರತೆ ಮಾಡಿ ಅಂತ ಹೇಳಿ. ಅದಕ್ಕಿಂತಲೇ ಹೆಚ್ಚು ಎಜುಕೇಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟನ್ನು ನಾವು ಮಾಡುವುದಂತೇಳಿ ಆಲೋಚನೆ ಮಾಡಿದ್ದೇವೆ. ನೆಕ್ಸ್ಟ್ ನೋಡಿ, ಡ್ಯೂಟೀಸ್ ಆಫ್ ವಿಜಿಲೆನ್ಸ್ ಸೆಲ್. ವಿಜಿಲೆನ್ಸ್ ಸೆಲ್ ಅಂದ್ರೆ ಎವ್ರಿ ಡೆಪ್ಯೂಟಿ ಕಮಿಷನರ್ಸ್ ಆಫೀಸ್ ಶುಡ್ ಹ್ಯಾವ್ ಎ ವಿಜಿಲೆನ್ಸ್ ಸೆಲ್. ಆ ವಿಜಿಲೆನ್ಸ್ ಸೆಲ್ ಆಸ್ ಪರ್ 1993 ಇಮಿಗ್ರೇಷನ್ ಆಕ್ಟ್,
ಅವ್ರು ಏನೇನು ಮಾಡ್ಬೇಕು ಅಂತ ಹೇಳಿದ್ರೆ, ಇಟ್ ಇಸ್ ಹೆಡೆಡ್ ಬೈ ದ ಡೆಪ್ಯೂಟಿ ಕಮಿಷನರ್ ಫಂಕ್ಷನ್ಸ್ ಅಂಡರ್ ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್. ಆ ಡೆಪ್ಯೂಟಿ ಕಮಿಷನರ್ ಆವಾಗ ಆವಾಗ ಈ ವಿಜಿಲೆನ್ಸ್ ಸೆಲ್ ಏನು ಮಾಡ್ತದೆ ಅಂತೇಳಿ ನೋಡ್ತಾ ಇದ್ದು, ಅದನ್ನು ನೇರವಾಗಿ ಎಂಬೆಸಿಗೆ, ಇಂಡಿಯನ್ ಎಂಬೆಸಿ ಎಲ್ಲೆಲ್ಲಿದ್ದಾರೆ ಅವ್ರಿಗೆ ಹತ್ರ ಕಮ್ಯುನಿಕೇಟ್ ಮಾಡಬೇಕು, ಅವ್ರ ಹತ್ರ ಕನೆಕ್ಷನ್ ನಲ್ಲಿ ಇರಬೇಕು ಅಂತ ಹೇಳಿ ಎಲ್ಲ ಉಂಟು. ಎಂಬೆಸಿ ಶುಡ್ ಬಿ ಅಪ್ಲೈಸ್ ಟು ರಿಪ್ಲೈ ಟು ದೇರ್ ಕ್ವೈರೀಸ್, ಇಮೇಲ್ಸ್ ಇಸ್ ಅಫಿಷಿಯಲಿ ಅಕ್ಸೆಪ್ಟೆಡ್. ನೆಕ್ಸ್ಟ್, ಈಗ ಓಸಿ ರಿಕ್ರೂಟ್ಮೆಂಟ್ ಏಜೆನ್ಸಿ ಅಂತೇಳಿ ಯಾರ್ಯಾರು ಮಾಡ್ತಾರೆ, ಅವ್ರು ಟ್ರಾವೆಲ್ ಏಜೆಂಟ್ ಅಂತ ಬೋರ್ಡ್ ಆಗಿರ್ಬೋದು, ಎಂತದ್ದು ಆಗಿರ್ಬೋದು, ಹೊರಗಡೆ ದೇಶಕ್ಕೆ ಕಳಿಸ್ತಾರೆ ಹೌದು ಅಂತ ಆದ್ರೆ ಅವ್ರು ರಿಜಿಸ್ಟರ್ ಮಾಡ್ಕೊಳ್ಳೇಬೇಕು. ರಿಜಿಸ್ಟರ್ಡ್ ಮಾಡುವಾಗ 8 ಲಕ್ಷ ರೂಪಾಯಿ ಇನಿಷಿಯಲ್ ಡೆಪಾಸಿಟ್ ಇರಬೇಕು, 50 ಲ್ಯಾಕ್ಸ್ ಇಫ್ ಇಟ್ ಬ್ಯಾಂಕ್ ಗ್ಯಾರಂಟಿ ಇರಬೇಕು. ಇಷ್ಟು ಮಾಡಿದವರು ಮಾತ್ರ ಅವರಿಗೆ ಓವರ್ಸೀಸ್ ರಿಕ್ರೂಟ್ಮೆಂಟ್ ಏಜೆನ್ಸಿ ಅಂತ ಹೇಳ್ತಾರೆ. ಈಗ ಇಮ್ಯಾಜಿನ್ ಮಾಡಿ, ಕರ್ನಾಟಕದಲ್ಲಿ ಯಾರು ಇಲ್ಲ ಅಂತ ಯಾಕೆ ಅಂತ, ಇದು ಮಾಡಲೇಬೇಕು. ಸಪೋಸ್ ಏನಾದ್ರೂ ಆದ್ರೆ ಆ ಡೆಪಾಸಿಟ್ ಇಂದ ಬ್ಯಾಂಕ್ ಗ್ಯಾರಂಟಿಯಿಂದ ತೆಗಿಬೇಕು ಡೆಪ್ಯೂಟಿ ಕಮಿಷನರ್. ದಟ್ಸ್ ಐಡಿಯಾ. ಅವರು ಏನ್ ಮಾಡ್ಬೇಕಂತಂದ್ರೆ, ಪ್ರತಿ ತಿಂಗಳು 10ನೇ ತಾರೀಕಿನೊಳಗೆ ಲಾಸ್ಟ್ ಮಂತ್ ಎಷ್ಟು ಜನರನ್ನು ಕಳಿಸಿದ್ದೀನಿ, ಎಲ್ಲಿಂದ ಕಳಿಸಿದ್ದೀನಿ, ಎಂಪ್ಲಾಯೀಸ್ ಯಾರು, ಏನ್ ಕಾಂಟ್ರಾಕ್ಟ್, ಕಾಪಿ ಆಫ್ ದ ಕಾಂಟ್ರಾಕ್ಟ್, ಎವ್ರಿಥಿಂಗ್ ಕಳಿಸ್ಬೇಕಂತ ಉಂಟು. ಮ್ಯಾಂಗ್ಳೂರ್ ಡೆಪ್ಯೂಟಿ ಕಮಿಷನರ್ಸ್ ಆಗ್ಲಿ, ಇಡೀ ಕರ್ನಾಟಕದಲ್ಲಿ ಯಾವ ಡಿ ಸಿ ಆಫೀಸ್ ನಲ್ಲಿ ಆದ್ರೂ ಆಗಿಸ್ತಿಲ್ಲ, ಸೆಲ್ಲೇ ಇಲ್ಲ. ಆದ್ರಿಂದ ಯು ಕಾಂಟ್ ಎಕ್ಸ್ಪೆಕ್ಟ್ ಲಿಸ್ಟ್. ನೋ ರಿಜಿಸ್ಟ್ರೇಷನ್ ಹ್ಯಾಸ್ ಟೇಕನ್ ಪ್ಲೇಸ್ ಇನ್ ಕರ್ನಾಟಕ ಅಂತ ಹೇಳಿದ ಮೇಲೆ ಅರ್ಥ ಆಯ್ತು ನಿಮ್ಗೆ. ದಿಸ್ ಇಸ್ ದ ಪ್ರಾಬ್ಲಮ್. ನೆಕ್ಸ್ಟ್, ಇವರು 30 ಜನ ಕಾರ್ಪೆಂಟರ್ಸ್ ಬೇಕು, ಮೇಟ್ ಬೇಕು ಅಂತ ಹೇಳ್ತಾರಲ್ಲ, ಅದು ಎಲ್ಲಿಂದ ಸೋರ್ಸ್ ಅಂತೇಳಿ ಅವರು ಡಿ ಸಿಗೆ ಎಕ್ಸ್ಪ್ಲೈನ್ ಮಾಡ್ಬೇಕು. ಅವರು ಪಬ್ಲಿಷ್ ಮಾಡಿದ್ದು ಅಡ್ವರ್ಟೈಸ್ಮೆಂಟ್ ಒಟ್ಟಿಗೆ ಇರಬೇಕು, ಎಲ್ಲೆಲ್ಲಿಂದ ನಮಗೆ ಡಿಮಾಂಡ್ ಬಂದಿದೆ ಅಂತ. ಇವರಿಗೆ ಡಿಮಾಂಡ್ ಬರೋದು ಮುಂಬೈ ಶಾಬಾಸ್ ಖಾನಿಂದ. ಹೌ ಕೆನ್ ಅವ್ರು ಹೇಗೆ ಈಗ ಅಡ್ರೆಸ್ ಕೊಡ್ತಾರೆ ಅದು? ಓಕೆ, ಅದು ಮತ್ತೆ ನೋಡುವ. ಶಾಬಾಸ್ ಖಾನ್ ನಿಮ್ಗೆ ತೋರಿಸ್ತೀನಿ ನನಗೆ, ಐ ಶೋ ಯು. ಎಸ್, ನೆಕ್ಸ್ಟ್ ನೆಕ್ಸ್ಟ್. ಹಾಗೆ ಎಷ್ಟು ಪ್ರತಿ ವಾರ ವಾರಕ್ಕೆ ತಿಂಗಳು ತಿಂಗಳಿಗೆ ಅವ್ರು ತಿಳಿಸ್ಬೇಕು ಅಂತ ಎಲ್ಲ ಇದೆ. ನೆಕ್ಸ್ಟ್ ನೆಕ್ಸ್ಟ್. ಓಕೆ, ನಾವು ಪ್ರಿವೆಂಟಿವ್ ರೋಲ್ ಹೇಗೆ ಅಂತ ಹೇಳಿದ್ರೆ, ಅದನ್ನ ನಾವೀಗ ಮಾಡ್ತಾ ಇದ್ದೇವೆ. ಇಂತಹ ಘಟನೆ ನಡೆಯದ ಹಾಗೆ ಪ್ರಿವೆಂಟ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಪೀರಿಯಾಡಿಕಲಿ ವಿಸಿಟ್, ಈ ಯಾರ್ಯಾರಿದ್ದಾರೆ ನೋಡಿ, ಕಳಿಸುವವರು ಏಜೆಂಟ್ಸ್, ಅವ್ರ ಪೀರಿಯಾಡಿಕಲಿ ವಿಸಿಟ್ ಮಾಡಿಕೊಂಡು ಸರ್ಪ್ರೈಸ್ ವಿಸಿಟ್ ಮಾಡಿ ಅವ್ರ ಲಿಸ್ಟ್ ಎಲ್ಲ ನೋಡು, ಅದೆಲ್ಲ ಮಾಡಬಹುದು. ಬ್ಲಾಕ್ ಲಿಸ್ಟ್ ಏಜೆನ್ಸೀಸ್ ಇದೆಲ್ಲ. ಹಾಗಾದ್ರೆ ಈ ಏಜೆನ್ಸೀಸ್ ಎಲ್ಲಿ ಅಂತೇಳಿ ಹೇಗೆ ಗೊತ್ತಾಗ್ಬೇಕು? ದಟ್ ಇಸ್ ದ ನೆಕ್ಸ್ಟ್ ಕ್ವೆಶನ್. ಯು ಗೋ ಟು ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ವೆಬ್ಸೈಟ್ಗೆ ಹೋದ್ರೆ ಲಿಸ್ಟ್ ಆಫ್ ಅಫಿಷಿಯಲ್ ORAs, ಓವರ್ಸೀಸ್ ರಿಕ್ರೂಟಿಂಗ್ ಏಜೆನ್ಸೀಸ್ ಅಂತ ನೋಡಿದ್ರೆ ನಿಮ್ಗೆ ಎಲ್ಲ ಗೊತ್ತಾಗ್ತದೆ. ಯಾರನ್ನು ಬ್ಲಾಕ್ ಲಿಸ್ಟ್ ಮಾಡಿದ್ದಾರೆ ಅದು ಸಹ ಗೊತ್ತಾಗ್ತದೆ. ಇದು ಜನರಲ್ಲಿ ತಿಳಿಸ್ಬೇಕು. ಇಟ್ಲೀಸ್ಟ್ ಫಾರಿನಿಗೆ ಹೋಗ್ಬೋದು, ಇಟ್ಲೀಸ್ಟ್ ಲುಕ್ ಅಟ್ ದಿಸ್. ಅದಾದ್ರೂ ಮಾಡ್ಬೇಕು. ಅದು ಮಾಡದಿದ್ರೆ ಡೆಫಿನೆಟ್ಲಿ ದೇ ವಿಲ್ ಗೆಟ್ ಇನ್ ಟ್ರಬಲ್. ನೆಕ್ಸ್ಟ್, ನಾವೇನ್ ಮಾಡ್ತೀವಿ, ನಮ್ಮ ರೋಲ್ ಏನು ಅಂತೇಳಿ ನೋಡಿ. ಈಗ ದೇರ್ ಆರ್ ಸೆವರಲ್ ಆರ್ಗನೈಸೇಷನ್ಸ್ ಅಂಡ್ ಇಂಡಿವಿಜುವಲ್ಸ್ ಹೂ ಆರ್ ಹೆಲ್ಪಿಂಗ್ ಇಂಡಿಯನ್ಸ್ ಇನ್ ಟ್ರಬಲ್. ನಾವು ಲಾಸ್ಟ್ 35 ವರ್ಷದಿಂದ ಕಾಂಟ್ಯಾಕ್ಟ್ ಆದವರು ಮೋರ್ ದನ್ 100 ವಾಲಂಟಿಯರ್, ಸಮ್ ಆಫ್ ದೇ ಆರ್ ನಾಟ್ ಇವನ್ ಸೀನ್. ಮೊದಲು ಬಿ ಕೆ ಶೆಟ್ಟಿ ಅಂತೇಳಿ ಸೌದಿ ಅರೇಬಿಯಾದಿಂದ ಕಾಂಟ್ಯಾಕ್ಟ್ ಆದವರು, ರಾಜ್ ಫಾರ್ಮ್ ಕಟ್ಟಾರ್, ಎಲ್ಲ ಉಡುಪಿ ಮಂಗಳೂರು ಗಂಗೊಳ್ಳಿ ಇದೆ ಬಸವಣ್ಣವರೇ, ಅವರು ಉದಯವಾಣಿಯ ಮೂಲಕ ನಮಗೆ ಕಾಂಟ್ಯಾಕ್ಟ್ ಆಗಿ, ಆವಾಗ ನಾನು ಲೇಖನ ಬರಿತಾ ಇದ್ದೆ ಆನ್ NRI ಪ್ರಾಬ್ಲಮ್ಸ್, ಆವಾಗ ಕಾಂಟ್ಯಾಕ್ಟ್ ಮಾಡಿಕೊಂಡು ಅದರ ನಂತರ ನೆಟ್ವರ್ಕ್ ಮಾಡಿಕೊಂಡು ಈಗ ಆಲ್ಮೋಸ್ಟ್ ಎವ್ರಿ 50 ಕಿಲೋಮೀಟರ್ಸ್ ಥ್ರೂ ಔಟ್ ಗಲ್ಫ್ ಕಂಟ್ರೀಸ್ ವಿ ಹ್ಯಾವ್ ಅವರ್ ವಾಲಂಟಿಯರ್ಸ್. ಅಂಡ್ ಇಮ್ಯಾಜಿನ್, ದೀಸ್ ವಾಲಂಟಿಯರ್ಸ್ ಕೆನಾಟ್ ಡು ಎವ್ರಿಥಿಂಗ್.
ಅವ್ರು ಇಲ್ಲಿ ಹೆದರಿಕೆ ಹೆದರಿಕೆಯಿಂದ ಮಾಡಬೇಕಂತ ನೋಡಿ, ಸ್ಪೆಷಲಿ ಸೌದಿ ಅರೇಬಿಯಾದಲ್ಲಿ. ಆದ್ರೂ ಅವ್ರು ಹೆಲ್ಪ್ ಮಾಡ್ಲಿಕ್ಕೆ ತಯಾರಿದ್ದಾರೆ. ಯಾರ್ಯಾರು ನಮ್ಗೆ ಹೆಲ್ಪ್ ಮಾಡಿದ್ರು ಅವರದ್ದು ಸರ್ ನಾನು ಗ್ಲಿಂಪ್ಸಸ್ ತೋರಿಸ್ತೀನಿ. ನೆಕ್ಸ್ಟ್ ಶಾಂತರಾಮ್ ಗಾಣಿಗ 1998. ಈ ಕೇಸ್ ನಾನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನೆ. ಅಲ್ಲಿ ಈಗ ಒನ್ ಬ್ರಿಟಿಷ್ ಡೈರೆಕ್ಟರ್ ಇಸ್ ಮೇಕಿಂಗ್ ಎ ಮೂವಿ ಔಟ್ ಆಫ್ ದಿಸ್ ಸ್ಟೋರಿ, ಹೌ ಎಕ್ಸಾಕ್ಟ್ಲಿ ಶಾಂತರಾಮ್ ಗಾಣಿಗ ವಾಸ್ ಬ್ರಾಟ್ ಬ್ಯಾಕ್ ಡೆಡ್ ಬಾಡಿ ವಾಸ್ ಬ್ರಾಟ್ ಬ್ಯಾಕ್ ಟು ಇಂಡಿಯಾ ಅಂತ ಹೇಳಿ. ಸಿ ದಟ್ ಇಸ್ ಒನ್. ನೆಕ್ಸ್ಟ್ ಕೃಷ್ಣ ಪೂಜಾರಿ 2000, ಈಸ್ ಫ್ರಮ್ ಉಪ್ಪಿನಕೋಟೆ ಬ್ರಹ್ಮಾವರ. ಅವರದ್ದು ಇನ್ ಡಿಟೇಲ್ಸ್ ಆಗಿ ನಾನು ತೋರಿಸ್ತೇನೆ ಯಾವ ರೀತಿಯ ಜೈಲ್ ಪ್ರಿಸನ್ ಕಂಡೀಷನ್ಸ್ ಇನ್ ಸೌದಿ ಅರೇಬಿಯಾ ಅಂಡ್ ಮಿಡ್ಲ್ ಈಸ್ಟ್. ಐ ವುಡ್ ಲೈಕ್ ಟು ಶೋ ಯು ದಟ್ ಪ್ರೂಫ್ ಆಫ್ ದಟ್ ಯಾವ ರೀತಿಯಲ್ಲಿ ಇರಬಹುದು ನಿಮ್ಗೆ ಇಮ್ಯಾಜಿನ್ ಮಾಡಲಿಕ್ಕೆ ಹೇಗೆ ಸಾಧ್ಯ ಇಲ್ಲ ಅದನ್ನೇ ಹೇಳ್ತೇನೆ. ಅದರ ನಂತರ ಉಡುಪಿ ಏರಿಯಲ್ಲಿದೆ, ಹೌ ಮೆನಿ ಪೀಪಲ್ ಆರ್ ದೇರ್ ಆಲ್ರೆಡಿ ಇನ್ ಸೈಡ್ ಅಂಡ್ ವೈ ಗವರ್ಮೆಂಟ್ ಆಫ್ ಇಂಡಿಯಾ ಕೆನಾಟ್ ಹೆಲ್ಪ್ ದೆಮ್, ದಟ್ ಆಲ್ಸೋ ಐ ವಿಲ್ ಟೆಲ್ ಯು. ನೆಕ್ಸ್ಟ್ ದಿಸ್ ಈಸ್ ಜಮೀಲಾ ಬೇಗಂ, ಶಿ ಇಸ್ ಬೇಸಿಕಲಿ ಫ್ರಮ್ ಕೊಡಲು ಅಂಡ್ ಯು ವಿಲ್ ಸಿ ಐ ವಿಲ್ ಎಕ್ಸ್ಪ್ಲೇನ್ ದ ಕಂಪ್ಲೀಟ್ ಹಿಸ್ಟ್ರಿ ಹೌ ಶಿ ವಾಸ್ ಬ್ರಾಟ್. 19 ಡೇಸ್ ಶಿ ವಾಸ್ ಆನ್ ದ ರೋಡ್ಸ್, 19 ಡೇಸ್ ಶಿ ಎಸ್ಕೇಪ್ಡ್ ಎ ಬ್ರಾತಲ್ ಅಂಡ್ ಶಿ ಸೇಡ್ ಸರ್ ಉಪ್ಪಿಗೆ ಬಂದು ನಾನು ಎಲ್ಲ ಕಡೆಗೆ ಹೋಗಿ ಹೇಳ್ತೇನೆ ಯಾರು ಹೋಗ್ಬಾರ್ದು ಅಂತ, ನನಗೆ ಏನು ನಾಚಿಕೆ ಇಲ್ಲ, ನಾನು ಸೇಫ್ ಆಗಿ ಬಂದಿದ್ದೀನಿ. ದ ವೇಸ್ಟ್ ದ ಬೋಲ್ಡ್ ಲೇಡಿ ಶಿ ಪರ್ಮಿಟೆಡ್ ಅಸ್, ಪ್ಲೀಸ್ ರೈಡ್ ಆನ್ ಮೀ, ಐ ಡೋಂಟ್ ಹ್ಯಾವ್ ಎನಿ ಪ್ರಾಬ್ಲಮ್, ಐ ರಿಯಲಿ ಅಪ್ರಿಷಿಯೇಟ್ ದಟ್ ಲೇಡಿ ಅಂಡ್ ಶಿ ಹಸ್ ಕಮ್ ವಿತ್ ಮೀ ಫಾರ್ ಸೆವರಲ್ ಮೀಟಿಂಗ್ಸ್ ಲೈಕ್ ದಿಸ್. ಶಿ ಎಕ್ಸ್ಪ್ಲೈನ್ಡ್ ಹೌ ಇಟ್ಸ್ ಹ್ಯಾಪನಿಂಗ್, ಹೂ ಆರ್ ದ ಕಲ್ಪ್ರಿಟ್ಸ್, ಇಲ್ಲಿಂದ ಶಾಪಾಸನ ಅಲ್ಲಿ ಕೆಲಸದ ಮೇಲೆ ಅಲ್ಲಿ ಹೇಗೆ ಟ್ರೀಟ್ ಮಾಡ್ತಾರೆ. ಒಂದು ರೂಮಿನಲ್ಲಿ 32 ಜನ ಹಾಕಿದಾರಂತೆ, ಒಂದೇ ಟಾಯ್ಲೆಟ್ ಅಂಡ್ ಆಫ್ಟರ್ ಸಮ್ ಟೈಮ್ ದೇರ್ ಇಸ್ ನೋ ವಾಟರ್. ದಿಸ್ ಈ ವೇ ಶಿ ಎಕ್ಸ್ಪ್ಲೈನ್ಸ್ ನೋ ಲೇಡಿ ವುಡ್ ಲೈಕ್ ಟು ಗೋ ಟು ಮಿಡ್ಲ್ ಈಸ್ಟ್ ಕಂಟ್ರೀಸ್, ಇಲ್ಲಿ ಗತಿ ಊಟ ಮಾಡಿದ್ರು ಸಿಕ್ಕಿಲ್ಲ. ಐ ರಿಯಲಿ ಗ್ರೇಟ್ಫುಲ್ ಟು ದಿಸ್ ಲೇಡಿ. ನೆಕ್ಸ್ಟ್ ಶಿ ಈಸ್ ಅನದರ್ ಗರ್ಲ್ ಫ್ರಮ್ ಪೌಲಿನ್, ಶಿ ವಾಸ್ ಕಿಡ್ನಾಪ್ಡ್, ಸಾರಿ ಹ್ಯೂಮನ್ ಟ್ರಾಫಿಕ್, ಬೈ ಹರ್ ಓನ್ ಕಸಿನ್. ಇಟ್ ವಾಸ್ ಇನ್ ಲಾಂಗ್ ಬ್ಯಾಕ್ ಅಂಡ್ ವೆನ್ ಶಿ ವಾಸ್ 16 ಇಯರ್ಸ್ ಓಲ್ಡ್ ಅಂಡ್ ಹೌ ವಿ ಕುಡ್ ಗೆಟ್ ಹರ್ ಬ್ಯಾಕ್ ವೆನ್ ಶಿ ವಾಸ್ 32 ಇಯರ್ಸ್, ದಟ್ ಈಸ್ 16 ಇಯರ್ಸ್ ಶಿ ವಾಸ್ ಇನ್ ಪ್ರಿಸನ್ ಆಸ್ ಎ ಸ್ಲೇವ್. ಸಮ್ ಹೌ ಅವರ್ ವಾಲಂಟಿಯರ್ಸ್ ಎಂಟರ್ಡ್ ಲೆಬನಾನ್ ಅಂಡ್ ಗಾಟ್ ಹರ್ ಔಟ್, brought her to Qatar and from Qatar she was shifted here. Next, this is Sonia 2000, she is from Jharkhand, 11 years old girl, human trafficking from Jharkhand to Mangalore and she was sold in Mangalore for 5000 rupees and Mahila Makkala Kalyana Ilakhe Deputy Director and with 7 others government officials, we succeeded in giving punishment, 6 months imprisonment to a couple. It was confirmed in High Court, it was confirmed in Supreme Court of India. They went, we also went up to Supreme Court of India to see that there. But the positive points I tell you, Sonia, after coming to Mangalore, most of the people wanted to send her back to Jharkhand. We said no, she is not going back. Appa amma tegidukondu hodre puna seal martara avalanna. So she was retained here by Professor Rita Noronha and her party. Like that 13 girls were rescued and they were placed in several houses. She was allowed to go to college. Ellaru graduation maadikondu naavu illide kalise, that is a human rights protection. We thought it that they were graduated in Mangalore. ಅವರಿಗೆ ಕರ್ಕೊಂಡು ಬಂದಿದ್ದು ಹಾಗೆ ಅವರ ಅಪ್ಪ ಅಮ್ಮಂದಿರಿಗೆ ಅಲ್ಲೇ ಜಾರ್ಖಂಡ್ ನಲ್ಲಿ, ಬಿಹಾರದಲ್ಲಿ, ರಾಂಚಿ ಇವರಿವೆ ಟೋಲ್ಡ್. ಅಲ್ಲಿ ಮ್ಯಾಂಗ್ಳೂರ್ನಲ್ಲಿ, ಮಣಿಪಾಲದಲ್ಲಿ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ ಇದೆ, ನಿಮ್ಮ ಮಕ್ಕಳನ್ನು ಎಜುಕೇಟ್ ಮಾಡ್ತೇವೆ ಅಂತ ಇಲ್ಲಿ ಹೇಳಿ ಇಲ್ಲಿ ಮನೆ ಕೆಲಸಕ್ಕೆ ನಿಲ್ಲಿಸಿದ್ರು. ದೇ ಆರ್ ನಾಟ್ ಗೋಯಿಂಗ್ ಟು ಸ್ಕೂಲ್ ಬಟ್ ವಿ ರೆಸ್ಕ್ಯೂ ದೆಮ್ ಅಂಡ್ ಸೆವರಲ್ ಅಪೋಸಿಷನ್ ಫ್ರಮ್ ದ ಸೊಸೈಟಿ ಹಿಯರ್.
ಅಲ್ಲಿ ಅವರಿಗೆ ಎರಡು ಹೊಟ್ಟಿನ ಊಟ ಇಲ್ಲ. ನೀವು ಲೇಬರ್ ಜಾಯಿಂಟ್ ಆಗಿ ಲೇಬರ್ ಅಂತ ಎಲ್ಲ ದಂಡ ದಂಡ ಮಾತಾಡಿಕೊಂಡು ಅವರಿಗೆ ಊಟ ಇಲ್ಲದ ಹಾಗೆ ಮಾಡ್ತೀರಿ ಅಂತ ಹೇಳಿ, ದಿಸ್ ಇಸ್ ದ ರೆಸ್ಪಾನ್ಸ್. ಒಬ್ಬರಿಗೆ ನಾನು ಕೇಳಿದೆ, ಹಾಗೆ ಫೋನ್ ಮಾಡಿದವರಿಗೆ, ನಿಮ್ಮ ಹೆಸರೇನು ಹೇಳುದಿಲ್ಲ ಅವರು, ನಿಮಗೆ ಹೆಣ್ಣು ಮಕ್ಕಳಿದ್ದಾರ ಅಂತ ಹೇಳಿದೆ. ಇದ್ದಾರೆ. ಹಾಗಾದ್ರೆ ನನ್ನೊಂದು ಪ್ರಶ್ನೆಗೆ ಆನ್ಸರ್ ಮಾಡಿ ಸರ್. ಮಗಳು ಶಾಲೆ ಹೋಗ್ತಾಳ? ಹೌದು. ಕಳಿಸ್ಬೇಡಿ, 18 ವರ್ಷ ತನಕ ಕಳಿಸ್ಬೇಡಿ. ಅದರ ನಂತರ ಅವಳಿಗೆ ಮನೆಯಿಂದ ಹೊರಗಾಗಿ ಏನಾಗ್ತದೆ ಅಂತ ನೋಡಿ. ವಿ ನೆವರ್ ಸೆಡ್ ಡೋಂಟ್ ಗೆಟ್ ವರ್ಕ್ ಫ್ರಮ್ ದಿ ಚಿಲ್ಡ್ರನ್, ಯು ಮೇಕ್ ದಮ್ ವರ್ಕ್ ಆಲ್ಸೋ, ಬಟ್ ಸೆಂಡ್ ದಮ್ ಟು ಸ್ಕೂಲ್ ಆಲ್ಸೋ, ಮೇಕ್ ದಮ್ ಎಜುಕೇಟೆಡ್, ದೆನ್ ದಟ್ ವಿಲ್ ಬಿ ಎ ಗ್ರೇಟೆಸ್ಟ್ ಕಾಂಟ್ರಿಬ್ಯೂಷನ್ ಟು ದ ನೇಷನ್. ಯು ಡೋಂಟ್ ಹ್ಯಾವ್ ಟು ಡೂ ಎನಿಥಿಂಗ್ ಎಲ್ಸ್. So Roshni and their students, volunteers, they searched all the 13 girls who have come from there in Mangalore itself, and they sought with that they also went to school, and then they were sent back. Some of them got married here only. They did not even go back to their place. So this is what has happened. This is Sonia's story. Next. This is P.P. Rajan from Calicut. ಅವರಿಗೆ ಇನ್ಶೂರೆನ್ಸ್ ಇರಲಿಲ್ಲ ಅಲ್ಲಿ. ಬಟ್ ಇಟ್ ಇಸ್ ಸರ್ಪ್ರೈಸ್ ವೆನ್ ಐ ಅನೌನ್ಸ್ ದಿಸ್ ಇನ್ ದ ಉದಯವಾಣಿ, 4,000 ಕಾಪೀಸ್ ವರ್ ಸೆಂಡ್ ದೋಸ್ ಡೇಸ್ ಟು ಆಲ್ ಪೀಪಲ್, ಅಂಡ್ ಪೀಪಲ್ ಕಂಟ್ರಿಬ್ಯೂಟೆಡ್ ಅಂಡ್ ಸೆಂಡ್ ಇಸ್ ಡೆಡ್ ಬಾಡಿ ಟು ಕ್ಯಾಲಿಕಟ್. ಇಟ್ಸ್ ಆಲ್ ಕನ್ನಡಿಗಾಸ್. ಸಿ, ವೆನ್ ಆಲ್ ದ ಡೋರ್ಸ್ ಕ್ಲೋಸ್, ದ ಹ್ಯುಮ್ಯಾನಿಟಿ ಡೋರ್ಸ್ ಓಪನ್. Nobody thought, you the Malayali, let him go, let Malayalis do it. No, our Kannada, you know, readers, they contributed and they brought him back. Okay, next. This is Raju. He died, his dead body went to somewhere else as Muhammad Hussein. I told you this, this is the person. Next. Almeida Pereira. See, this is another great problem, sir. Nobody has got a solution for this problem. You know what is the problem? Your Goa Dinda merchant ship ki hogi tu. He is basically engineer. Ali hogi Dubai illi ship ki join aadu. Dubai based ship company. ಅಲ್ಲಿಂದ ಮಾರಿಷಸ್ಗೆ, ಆಫ್ರಿಕಾಗೆ ಎಲ್ಲ ಹೋಗ್ತಾ ಇತ್ತು. ಗಲ್ಫ್ನಿಂದ ಹೊರಡುವಾಗ ಆಲ್ಮೇಡಾ ವಾಸ್ ದೇ, ಮಾರಿಷಸ್ಗೆ ಹೋಗುವಾಗ ಆಲ್ಮೇಡಾ ಇಲ್ಲ. ಎಂಡ್ ರೂಟ್ ಎಲ್ಲಿ ಡ್ರಾಪ್ ಆಗಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ. ದೇ ಹ್ಯಾವ್ ಟೇಕನ್ ಇನ್ಶೂರೆನ್ಸ್, ಹ್ಯೂಜ್ ಇನ್ಶೂರೆನ್ಸ್, ಬಟ್ ಅನ್ಲೆಸ್ ಡೆಡ್ ಬಾಡಿ ಇಸ್ ರಿಸೀವ್ಡ್, post-mortem is for death certificate is given, insurance company rejected to do it. There are such problems are several. One Muhammad Bawa, he was traveling from Saudi Arabia to Iraq. On the way, the truck got blasted up. And bomb aage blast padidru. Muhammad Bawa's dead body could not be got. Now, since there was no dead body, there was no insurance, even his money was not sent to India. We had to appoint a lawyer there. I'm very happy that most of our brothers, I mean, over there, they helped to such an extent, they appointed a lawyer and they sought it that, you know, some money, at least from the company, was given. But insurance money, we could not get even to this date. ಇಲ್ಲಿ ಇಂಡಿಯಾದಲ್ಲಿ 7 ವರ್ಷ ಇಲ್ಲ ಅಂತಾದ್ರೆ ಅವ್ರು ಡೆಡ್ ಪರ್ಸನ್ ಅಂತ ಹೇಳಿ ನಮಗೆ ಒಂದು ರೂಲ್ ಇದೆ. ಬಟ್ ಅಲ್ಲಿ ಹಾಗೆ ಇಲ್ಲ, ಅವರಿಗೆ ಡೆಡ್ ಬಾಡಿ ಬೇಕು, ಇಲ್ಲದ್ರೆ ಡೆಡ್ ಸರ್ಟಿಫಿಕೇಟ್ ಬೇಕು. ಇಫ್ ದೇ ಇಸ್ ನಾಟ್ ದೇ, ದೇ ಡೋಂಟ್ ಕೇರ್ ಫಾರ್ ಯು. ನೆಕ್ಸ್ಟ್. ಎಸ್, ನೆಕ್ಸ್ಟ್. ಯಾ, ದಿಸ್ ಈಸ್ ಜಸಿಂತಾ ಮೆಂಡೋಜಾ, 2017. ಅಗೇನ್ ದಿಸ್ ಲೇಡಿ, ಐ ಶುಡ್ ಸೇ ಶಿ ಕೇಮ್ ಅಲಾಂಗ್ ವಿತ್ ಮೀ ಟು ಸೆವರಲ್ ಮೀಟಿಂಗ್ಸ್. She explained what she has gone through. She explained in TV also. You can see that. And she was a real fighter. For 11 months she could fight. She was alive.
and when our volunteers one Mr. Roshan Rodriguez of Saudi Arabia, he's from Jeddah, he went and brought her outside. He paid the money, 3,50,000 rupees, to get her back. She was sold for 5 lakhs. To get her back, the owner of that, I should say, there's no other word I can get, Jacinta told, you pay 5 lakhs, you take her. But he gave a concession because she has worked for 1.5 years, so concession of 1.5 lakhs. Ultimately, we got an outsider. But again, outsider was a problem because she has overstayed there and there was no way to come out. Somehow, don't think that it's our intelligence or our efforts brought her. I don't know, it was a miracle. Something happened. Government of Saudi Arabia declared, anybody want to go out of Saudi Arabia, we'll give you 15 days time, go out. We utilized that opportunity when we brought her out. 37,000 rupees we had to pay, a fine. She was jailed for one day and she was left. See, all these things, basically, every vigilance cell in DC's office should have it. And that's how, we can work. But this infrastructure is not properly established in India. Only 7 states have got it. Rest of the state do not have it also. You can go to website, you will get all this information. Next, sir. Okay, I will, I just explain you, but only 2 or 3 cases I will explain in detail how it happened and how our volunteers helped. Shantaram Ganigar is from Shirur. Shirur is a border town of North Kendra and Udupi district. Last one is Shirur. ಅವರು ಅಲ್ಲಿ ಒಂದು ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ರು ಆಫ್ಟರ್ SSLC. ಎಲ್ಲರೂ ದುಬೈಗೆ ಮಿಡ್ಲ್ ಈಸ್ಟಿಗೆ ಹೋಗುವಾಗ ಅವನಿಗೆ ಇಮೇಜ್ ಬಂತು, ನಾನು ಹೋಗ್ತೀನಿ ಅಂತ. ಅವನು ಯಾರತ್ರ ಕೇಳಿದಾಗ, ಏಜೆಂಟಿ ನೀನು 60,000 ರೂಪಾಯಿ ಮಾಡಿದ್ರೆ ಅವ್ರು ನಿಮಗೆ ಕಳಿಸ್ತಾರೆ ಅಂತ ಹೇಳಿದರು. 60,000 ರೂಪಾಯಿ ಲೋನ್ ಮಾಡಿದ. ಲೋನ್ ಮಾಡಿಕೊಂಡು ಅಪ್ಪ ಅಮ್ಮ ಹತ್ರ ಹೇಳಿ, ನೀವು ಏನು ಯೋಚನೆ ಮಾಡಬೇಡಿ, ತಿಂಗಳಿಗೆ 10,000 ರೂಪಾಯಿ ವಾಪಸ್ ಕಳಿಸ್ಬೋದು. 6 ತಿಂಗಳಲ್ಲಿ ನನ್ನ ಲೋನ್ ಕ್ಲೋಸ್ ಆಗ್ತದೆ, ಆದರೆ ನಂತರ ನಾನು ನಿಮಗೆ ಕಳಿಸ್ತೇನೆ, ನೀವು ತುಂಬ ಕಷ್ಟ ಪಡಬೇಡಿ, ನಾನು ಇದು ಜೀವಂತ ಇರುವಾಗ ಎಲ್ಲ ಹೇಳಿ ಹೋಗಿದ್ದನು. ಜನವರಿಯಲ್ಲಿ ಹೋಗಿದ್ದು, ಜೂನ್ ತನಕ 1 ರೂಪಾಯಿ ಕಳಿಸ್ಲಿಲ್ಲ. ಜೂನ್ನಲ್ಲಿ ಒಂದು ಲೆಟರ್ ಬಂತು, ಅಮ್ಮ ನನಗೆ ತುಂಬ ಕಷ್ಟ ಉಂಟು, ನನಗೆ ತುಂಬ ಕಷ್ಟ ಕೊಡ್ತಾರೆ, ನನಗೆ ದುಡ್ಡು ಕೊಡ್ತಾ ಇಲ್ಲ, ಸಂಬಳ ಕೊಟ್ಟರೆ ಓಡಿ ಹೋಗ್ತಾನೆ ಅಂತೇಳಿ ಅವ್ರು ಕೊಡ್ತಾ ಇಲ್ಲ, ಕೊಟ್ಟರೆ ಕೂಡ ನಿಮಗೆ ಕಳಿಸ್ತೇನೆ ಅಂತ. ಜುಲೈನಲ್ಲಿ ಇನ್ನೊಂದು ಲೆಟರ್ ಬಂತು, ಟೆಲಿಫೋನ್ ಬಂತು. ಆಗಸ್ಟ್ನಿಂದ ಅವ್ರು ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. 2 ಮಂತ್ಸ್ 3 ಮಂತ್ಸ್ ವೇಟ್ ಮಾಡಿದ್ರು. ಅದರ ನಂತರ ಅವರು ಮೆಂಬರ್ ಆಫ್ ಪಾರ್ಲಿಮೆಂಟ್ಗೆ ಇಲ್ಲಿಗೆ ಬಂದು ಉಡುಪಿಗೆ ಬಂದು ಕೇಳಿದ್ರು. ದೆನ್ ಎವ್ರಿ ವೇ ದೇ ಆಸ್ಕ್ ಫಾರ್ ದ ಹೆಲ್ಪ್. ದೇ ಸಿಂಪ್ಲಿ ರೋಟ್ ದ ಲೆಟರ್ ಟು ಎಕ್ಸ್ಟರ್ನಲ್ ಅಫೇರ್ ಮಿನಿಸ್ಟ್ರಿ. And they said, ಅವ್ರು ಏನಾದ್ರು ಮಾಡಿದ್ರೆ ಆಗ್ತದೆ, ನಾವು ಏನ್ ಮಾಡಿ ಕಾಪುದಿಲ್ಲ ಅಂತ. ಮೆನಿ ಟೈಮ್ಸ್ ಇಂಡಿಯನ್ ಎಂಬಸಿಗೆ ಫೋನ್ ಮಾಡಿದಾಗ ದೇ ಡಿಡ್ ನಾಟ್ ಇವನ್ ರೆಸ್ಪಾಂಡ್ ಪ್ರಾಪರ್ಲಿ. ಹಾಗಾದ್ರೆ ಏನು ಮಾಡೋದು ಅಂತ ಗೊತ್ತಿಲ್ಲ. ಇವರು ನೇರವಾಗಿ ಡೆಲ್ಲಿಗೆ ಹೋದ್ರು. ಡೆಲ್ಲಿ ಹೋಗಿ ಸೌದಿ ಅರೇಬಿಯನ್ ಎಂಬಸಿಗೆ ಹೋಗಿ ಕೇಳಿದ್ರು, ನೋಡಿ ಅದನ್ನೆಲ್ಲ ನೀವು ಇಂಡಿಯನ್ ಎಂಬಸಿಯ ಬಗ್ಗೆ ಕೇಳಬೇಕು, ರಿಯಾದ್ನಲ್ಲಿದೆ, ನಾವೇನು ಮಾಡುವ ಹಾಗಿಲ್ಲ, ನೀವು ಅವ್ರ ಹತ್ರ ಕೇಳಿ ಅಂತ ಹೇಳಿ. ರಿಯಾದ್ ಎಂಬಸಿ, ಇಂಡಿಯನ್ ಎಂಬಸಿ ಅಟ್ ರಿಯಾದ್ಗೆ ಫೋನ್ ಮಾಡಿದಾಗ, ನಿಮ್ಮ ಮಗನನ್ನು ಬರಲಿಕ್ಕೆ ನಾನು ಹೇಳಿಲ್ಲ, ಆದ್ರಿಂದ ನೀವು ಹೆಣ ಹುಡ್ಕೋದು ಅದೆಲ್ಲ ನಮ್ಮ ಕೆಲಸ ಅಲ್ಲ, ಜೀವಂತ ಹೆಣ ಏನ ನಮಗೆ ಗೊತ್ತಿಲ್ಲ ಅಂತ ಹೇಳಿ. ದಿಸ್ ಎಲ್ಡರ್ಲಿ ಕಪಲ್ ಆಲ್ಮೋಸ್ಟ್ ಫ್ರಸ್ಟ್ರೇಟೆಡ್, ಏನು ಮಾಡೋದಂತ ಗೊತ್ತಿಲ್ಲ. ಅಲ್ಟಿಮೇಟ್ಲಿ ಸಂಬಡಿ ಟೋಲ್ಡ್ ದೇ ಕೇಮ್ ಟು ಉಡುಪಿ ಅಟ್ ದೇ ಮೆಟರ್ಸ್. ನಾವು ಕೇರ್ಫುಲ್ ಆಗಿ ನೋಡಿ ಮಾಡಿದಾಗ, ಅವ್ರ ಹತ್ರ ಎಲ್ಲ ಡಿಟೇಲ್ ಕಲೆಕ್ಟ್ ಮಾಡಿದಾಗ ಒಂದೇ ಗೊತ್ತಾಯ್ತು ಅಂತ ಹೇಳಿದ್ರೆ, ಅವನು ಸೌದಿ ಅರೇಬಿಯಾಕ್ಕೆ ಹೋಗಿದ್ದಾನೆ. ಯಾವ ಟೌನ್ ಅಂತ ಗೊತ್ತಿಲ್ಲ. ಆಗ ಮೊಬೈಲ್ ಅಂತೂ ಇರಲೇ ಇಲ್ಲ 1997 ಅಲ್ಲಿ. ಎಲ್ಲಿ ಅಂತ ಗೊತ್ತಿಲ್ಲ, ವಿಳಾಸ ಗೊತ್ತಿಲ್ಲ, ಯಾರು ಕಳಿಸಿದಂತೂ ಗೊತ್ತಿಲ್ಲ.
ಕೊನೆಗೆ ನಾವು ಒಂದು ಪ್ರಶ್ನೆ ಕೇಳಿದ್ವಿ, ಆಯ್ತಮ್ಮ ಕ್ಯಾಲಿಕಟ್ಟಿಂದ ಹೋಗಿದ್ದಾನ, ಕೊಚ್ಚಿಯಿಂದ ಹೋಗಿದ್ದಾನ, ಮುಂಬೈಯಿಂದ ಹೋಗಿದ್ದಾನ? ಎಸ್ ಟೆಲ್ ಮಿ ದಟ್ ಪ್ಲೀಸ್. ಅದು ಮುಂಬೈಯಿಂದ ಸರ್. ಮುಂಬೈಯಲ್ಲಿ ನಮ್ಗೆ ಗೊತ್ತಿದೆ, ಆ ದಾದರ್ನಲ್ಲಿ ಒಂದು ಸ್ಟ್ರೀಟ್ ಇದೆ, ಅದನ್ನು ಯಾರ್ಯಾರು ಕಳಿಸ್ತಾರೆ ಎಲ್ಲ ಗೊತ್ತಿದೆ. ವಿ ಟೆಲಿಫೋನ್ ಟು ಎವ್ರಿ ಒನ್ ಆಫ್ ದಮ್. ಡಿಡ್ ಶಾಂತರಾಮ್ ಗಾಡಿಗ 17th January ಹೋಗಿದ್ದಾನೆ, ನೀವು ನಿಮ್ಮ ನೀವು ಕಳಿಸಿದ್ದ ಅಂತ ಕಡೆಯ ಒಬ್ಬರು ಹೇಳಿದ್ರು, ಎಸ್ ಸರ್ ನಾವು ಕಳಿಸಿದ್ದೇವೆ ಅಂತ. ಸೊ ವಿ ವೆಂಟ್ ದೇ ಅಂಡ್ ದೇರ್ ವಿ ಕುಡ್ ಗೆಟ್ ವೆರಿ ಎಕ್ಸಾಕ್ಟ್ಲಿ ಯುವರ್ ಸ್ಟೇಯಿಂಗ್. ಯು ಅಫಿಷಿಯಲಿ ಇವೆಂಟ್, ಇಟ್ ವಾಸ್ ನಾಟ್ ಎ ಹ್ಯೂಮನ್ ಟ್ರಾಫಿಕಿಂಗ್, ಅಫಿಷಿಯಲಿ ಇವೆಂಟ್. ಅಲ್ದೋಹಾ ಅನ್ನ ಪ್ಲೇಸ್ ನಲ್ಲಿ ಅಬ್ದುಲ್ ಅಲ್ಮುತೈರಿ ಅಂತೇಳಿ ಹಿಸ್ ಓನರ್, ಅವನು ಇವ್ರಿಗೆ ಗುರಿ ಬೇಯಿಸ್ಲಿಕ್ಕೆ ಆಗಿದ್ದ, ಸಂಬಳ ಕೊಟ್ಟಿಲ್ಲ, ಅದೆಲ್ಲ ಗೊತ್ತಾಯ್ತು. ಟೆಲಿಫೋನ್ ನಂಬರ್ ಸಿಕ್ಕಿತ್ತು. ಟೆಲಿಫೋನ್ ನಂಬರ್ ಎಲ್ಲ ಸಿಕ್ಕಿದ ಮೇಲೆ ಅದು ಇವನ್ನ ಈ ಫೋಟೋಗ್ರಾಫ್ ಅವನಿಂದಲೇ ತಗೊಂಡಿದ್ರು, ಮನೆಯಲ್ಲಿ ಫೋಟೋಗ್ರಾಫ್ಸ್ ಇರಲಿಲ್ಲ. ದಿಸ್ ಫೋಟೋಗ್ರಾಫ್ ಆಲ್ಸೋ ಯು ಕುಡ್ ಗೆಟ್ ಇಟ್ ಫ್ರಮ್ ದಟ್ ಏಜೆಂಟ್. ನಾ ಅವ್ರು ಹೇಳಿದ್ದೆ, ಸರ್ ನಾನು ಅಫಿಷಿಯಲಿ ಕಳಿಸಿದ್ದು, ನನಗೆ ಅದಕ್ಕೆ ನಿಮಗೆ ಎಲ್ಲ ಅಡ್ರೆಸ್ ಎಲ್ಲ ಕೊಡ್ತೀನಿ ಅಂತ. ಆಗ ಆ ಓನರಿಗೆ ನಾವು ಮಾತಾಡುವಾಗ ಅವನಿಗೆ ಅರೇಬಿಕ್ ಬಿಟ್ಟು ಏನು ಮಂಡೆಗೆ ಹೊಡೆದ್ರೆ ಒಂದು ಶಬ್ದ ಇಕ್ಕಿಸ್ಕೊತಿಲ್ಲ. ಐ ವಾಸ್ ಇನ್ ಟ್ರಬಲ್ ಹೌ ಟು ಡೂ ಇಟ್. ಐ ಹ್ಯಾಡ್ ಎ ಸ್ಟೂಡೆಂಟ್ ಇನ್ ಮಣಿಪಾಲ್, ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್, ಒಬ್ಬ ಅರೇಬಿಕ್ ನನ್ನ ಹಿಡಿದುಕೊಟ್ಟ, ಮಾತಾಡಿದ ಕೂಡಲೇ ನಮ್ಗೆ ಎಂತ ಗೊತ್ತಾಯ್ತು ಅಂತ ಹೇಳಿದ್ರೆ, ಅವನು ಇಲ್ಲಿ ಇಲ್ಲ, ಅವನು ನೆಕ್ಸ್ಟ್ ಡೇ ವಿಲೇಜ್ಗೆ ಓಡಿ ಹೋಗಿದ್ದಾನೆ, ಅವನ ಪಾಸ್ಪೋರ್ಟ್ ಮಾತ್ರ ಇಲ್ಲಿ ಉಂಟು, ಸಮಥಿಂಗ್ ಸಮಥಿಂಗ್, ಅವನು ಕಷ್ಟ ಸಹಿಸಿಕೊಳ್ಳಲಾಗದೆ ಓಡಿ ಹೋಗಿದ್ದಾನೆ. ಅಷ್ಟರಲ್ಲಿ ನಮ್ಮ ಶಾಂತರಾಮ್ ಗಾಣಿಗರ ಅಪ್ಪ ಅವರಿಗೆ ಒಂದು ನಾಗಪ್ಪ ಗಾಣಿಗ ಅಂತ ಅವರಿಗೆ ಒಂದು ಒಂದು ಪೋಸ್ಟ್ ಬಂತು. ಪೋಸ್ಟ್ ವಾಸ್ ಪಿಕ್ಯೂರ್ಲಿ ರಿಟರ್ನ್, ಫಾದರ್ ಆಫ್ ಲೇಟ್ ಶಾಂತರಾಮ್ ಗಾಣಿಗ. ಸೊ ನೋಬಡಿ ಇನ್ ಶಿರೂರ್ ಕುಡ್ ಟೆಲ್ ಹಿಮ್ ದಟ್ ಯುವರ್ ಸನ್ ಇಸ್ ನೋ ಮೋರ್. ಶಿ ಹಿ ಬ್ರಾಟ್ ಇಟ್ ಹಿಯರ್ ಆಸ್ ಇಟ್ ಲೇಟ್ ಅಂತ ಹೇಳಿದ್ರೆ, ಅವ ಸತ್ತೋಗಿದ್ದಾನೆ ಸರ್. ಅವ್ರಿಗೆ ಯು ಆರ್ ನಾಟ್ ಪ್ರಿಪೇರ್ ಟು ಬಿಲೀವ್. ಇಲ್ಲ ಸರ್, ಸೆಪ್ಟೆಂಬರ್ ನಲ್ಲಿ ಅಕ್ಟೋಬರ್ ನಲ್ಲಿ ಅವ್ರನ್ನ ನೋಡಿದ್ದಾರೆ ರಿಯಾದ್ ನಲ್ಲಿ, ನಮ್ಗೆ ನ್ಯೂಸ್ ಬಂದಿದೆ ಎಲ್ಲ. ಆಯ್ತಪ್ಪ ಅಂತ ಹೇಳಿ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ನಮ್ಗೆ ಗೊತ್ತಿಲ್ಲ. ನೆಕ್ಸ್ಟ್ ಶಾಂತರಾಮ್ ಗಲ್ಫ್ ಕನ್ನಡಿಗರಿಗೆ ಶಾಂತರಾಮ್ ಏನಾದ ಬಂದಿದ ಅಂತ ಹೇಳಿ BGCR, everybody there, you know, they reproduced it. Gulf News reproduced it. Everywhere, we explained that. See, Shantaram might, you know, he may not be there, but at least our Sattodra, Sattodhidharante Helidre, Tandya Thayi Uttar Maattare, Yagandra Ege Nama Hindu Samskari Pagara, Hana, you know, Vimeshan Maattade Na Uttar Maattikilla, Elle explain Maadi Haakindi Na. So you should see that response, unbelievable response. 100 people contacted us. Sir, namge detail kalisi ante. Avaga mobile illa, internet illa, entadilla, ondu fax madbekadre 100 rupay. Nanna total sambla kent seli yenu 20 rupay, adella 100 rupay ondu fax madara. We did not know, hundreds of people have written. So I wrote all the details in one paper and sent it to one person, and in another one I wrote all the addresses and telephone numbers of others, so that we could reach everybody. ಮುದೇ ಎರಡು ಮೂರು ದಿವಸದೊಳಗೆ MSC ಇಂದ ಫೋನ್ ಬಂತು. ಸದಾ ನಾನು 150 ಮಂದಿ MSC ಹೊರಗೆ ಹೋಗಿ ಧರಣಿ ಕೂತರು, ಅನ್ಲೆಸ್ ಯು ಟ್ಯಾಕಲ್ ದಿಸ್ ಇಶ್ಯೂ ವಿ ಆರ್ ನಾಟ್ ಗೋಯಿಂಗ್ ಟು ಲೀವ್ ದಿಸ್ ಪ್ಲೇಸ್. ದೆನ್ ಸಮಥಿಂಗ್ ಸ್ಟಾರ್ಟೆಡ್ ವರ್ಕಿಂಗ್. ಮೀನ್ ವೈಲ್ ಐ ರಿಸೀವ್ಡ್ ಎ ಟೆಲಿಫೋನ್ ಕಾಲ್ ಫ್ರಮ್ ಒನ್ ಶಶಿಧರ್. He talked to me in English. Sir, ಅವರೆಲ್ಲ ರಿಯಾದ 1800 kilometers ದೂರ ಇದೆ, ಅಲ್ಲಿ ನಮ್ಮ ಪ್ಲೇಸ್ 200 kilometers ಮಾತ್ರ, ನೀವು ನಮಗೆ ಡಿಟೇಲ್ ಕಳಿಸಿದ್ರೆ ನಾವು ನೋಡ್ತೀವಿ, ಅವ್ರ ಹತ್ರ ಹೋಗಿ ಮಾತಾಡ್ತೀವಿ ಅಂತ ಹೇಳಿ. ಐ ಸೆಡ್ ಥ್ಯಾಂಕ್ ಯು ವೆರಿ ಮಚ್, ಕಮ್ ಆನ್ ಪ್ರೊಸೀಡ್ ಅಂತ. ನೆಕ್ಸ್ಟ್ ಡೇ ದೇ ವೆಂಟ್ ಇನ್ ಎ ಟ್ರಕ್, ದೇ ವೆಂಟ್ ಅಂಡ್ ಮೆಟ್ ಎಂಪ್ಲಾಯರ್. ಎಂಪ್ಲಾಯರ್ ಕೆಳಗೆ ಹೇಳಿದಂತೆ, ನೋಡಿ ನಮ್ಮ ಹತ್ರ ಇದ್ದಾವ, ಅವನು ಹೋಗಿ 3-4 ತಿಂಗಳಾಗಿ ಇಲ್ಲಿಂದ ಬಿಟ್ಟು ಹೋಗಿ ನೆಕ್ಸ್ಟ್ ಊರಿನಲ್ಲಿ ಇದ್ದ ಅಂತ ಸುದ್ದಿ ಉಂಟು, ಅವನ ಪಾಸ್ಪೋರ್ಟ್ ತಗೊಂಡು ಹೋಗಿ ಅಂತ, ಅವನು ಪಾಸ್ಪೋರ್ಟ್ ಕೊಟ್ಬಿಟ್ಟ ಹೋಗಿ ಅಂತ. ಇವರು ಅವನ ಪಾಸ್ಪೋರ್ಟ್ ಇಟ್ಕೊಂಡು ಅಲ್ಲಿ ಹೋಗುವಾಗ ಅಲ್ಟಿಮೇಟ್ಲಿ ದೇ ಫೌಂಡ್ ಹಿಮ್ ಇನ್ ದ ಮಾರ್ಚರಿ ಆಸ್ ಎ ಡೆಡ್ ಬಾಡಿ. ಸೊ ಇಮಿಡಿಯೇಟ್ಲಿ ದೇ ಫ್ಯಾಕ್ಸ್ ಟು ಮಿ, ಸರ್ ಶಾಂತರಾಮ್ ಇಸ್ ನೋ ಮೋರ್, ಇಟ್ಸ್ ಟ್ರೂ, ವಿ ಫೌಂಡ್ ಇಸ್ ಡೆಡ್ ಬಾಡಿ ಹಿಯರ್.
ಪ್ಲೀಸ್ ಅಡ್ವೈಸ್ ಅಸ್ ವಾಟ್ ಟು ಡೂ, ನಾವು ಏನು ಮಾಡಬೇಕಂತ ಅಡ್ವೈಸ್ ಮಾಡಿ ಅಂತ. ನಾನು ಹೇಳಿದೆ ಈಗ ಅಲ್ಲಿಂದ ಡೆಡ್ ಬಾಡಿ ತರುವುದಾಗ್ತಾದ್ರೆ ಎಷ್ಟು ಆಗ್ತದೆ, 1,75,000 ರೂಪಾಯಿ. 60,000 ರೂಪಾಯಿ ಲೋನ್ ಮಾಡಿಕೊಂಡು ಹೋಗಿದ್ದಾರೆ, ಅದನ್ನು ತೀರಿಸೋದು ಯಾರು ಅಂತ ಗೊತ್ತಿಲ್ಲ. ಹೌ ಕೆನ್ 175 ಫಾರ್ ಓನ್ಲಿ ಫಾರ್ ಡೆಡ್ ಬಾಡಿ? ಐ ಸೆಡ್ ವಾಟ್ ವಿಲ್ ದೇ ಡೂ ಇಫ್ ಯು ಇಫ್ ನೋಬಡಿ ಕ್ಲೇಮ್ ದ ಡೆಡ್ ಬಾಡಿ? ದೇ ವಿಲ್ ಡಿಸ್ಪೋಸ್ ಇನ್ ದ ಸೀ. ಓಕೆ, ಲೆಟ್ ದೆಮ್ ಡಿಸ್ಪೋಸ್. ಐ ವಿಲ್ ಟೆಲ್ ದ ಫಾದರ್ ಅಂಡ್ ಮದರ್ ಇಟ್ ಹ್ಯಾಸ್ ಬಿನ್ ಕ್ರಿಮೇಟೆಡ್, ಜನ ಸಮಾಧಿ ಅಂತ ಇಟ್ಕೊಳ್ಳೋಣ. ನನಗೇನು ಚಿಂತಿಲ್ಲ, ನಾನು ಪಾಪವನ್ನು ನಾನು ವಹಿಸ್ಕೊಳ್ತೇನೆ, ನೀವು ಹೋಗಿ ಮಾಡಿ ಅಂತೇಳಿ ಹೇಳಿದ ಮೇಲೆ ಎಸ್ ಎಸ್ ಸರ್ ಡೋಂಟ್ ಬಿ ಹಾರ್ಷ್ ವಿಲ್ ಸಿ ಅಂತ ಹೇಳಿದರು. ಐ ಸೆಡ್ ಓಕೆ. ಆಫ್ಟರ್ 24 hours ಐ ರಿಸೀವ್ಡ್ ಒನ್ ಮೋರ್ ಫ್ಯಾಕ್ಸ್ ಮೆಸೇಜ್ ಸೇಯಿಂಗ್ ದಟ್ ಸರ್ ಗೆಟ್ ಎ ಆಥರೈಸೇಷನ್ ಲೆಟರ್ ಫ್ರಮ್ ಫಾದರ್ ಅಂಡ್ ಮದರ್ ಇನ್ ಯುವರ್ ನೇಮ್ ಸೋ ದಟ್ ವಿ ವಿಲ್ ಸೆಂಡ್ ದ ಡೆಡ್ ಬಾಡಿ ಟು ಯು. ಐ ವಾಸ್ ಶಾಕ್ ಮೈ ಸೆಲ್ಫ್. 1,75,000 ಎಲ್ಲಿಂದ ಊಟ ಮಾಡಿದ್ದೀವಿ ನಾನು? 2 ದಿವಸ ಆಯಿತು, 3 ದಿವಸ ಆಯಿತು, 4ನೇ ದಿವಸ ದೇ ಬ್ರಾಟ್ ಇನ್ ದ ಸೇಮ್ ಟ್ರಕ್, 7-8 ಜನ ಹೋಗಿದ್ದರಂತೆ. ಅಲ್ಲಿ ರಿಯಾದಿಗೆ ತಂದು ರಿಯಾದಿಗೆ ಅಂಬಾಮೆಲ್ಲ ಅಲ್ಲಿಗೆ ಮಾಡಿಸಿಕೊಂಡು ಅದರ ನಂತರ ಡೆಡ್ ಬಾಡಿ ಕೇಮ್ ಟು ಬಜ್ಪೇ ಏರ್ಪೋರ್ಟ್. ಇಟ್ ಕೇಮ್ ಇನ್ ಮೈ ನೇಮ್. ಐ ರಿಸೀವ್ಡ್ ಇಟ್ ಅಂಡ್ ಹ್ಯಾಂಡೆಡ್ ಓವರ್ ಬೆಂಗ್ ಟು ಶಿರೂರ್, ಹ್ಯಾಂಡೆಡ್ ಓವರ್ ಟು ದ ಪೇರೆಂಟ್ಸ್. ಐ ವಾಸ್ ಜಸ್ಟ್ ಥಿಂಕಿಂಗ್, ಇಷ್ಟೆಲ್ಲ ಅವಶ್ಯಕತೆ ಇದೆಯಾ ಅಷ್ಟೇ ಎಲ್ಲ ಮಾಡಲಿಕ್ಕೆ ಅಂತೇಳಿ. ಬಟ್ ಎನಿವೇ ಐ ಹೋ ಶಶಿಧರ್ಗೆ ಒಂದು ಫೋನ್ ಒಂದು ಫ್ಯಾಕ್ಸ್ ಮೆಸೇಜ್ ಕಳಿಸಿದೆ ಇನ್ ಇಂಗ್ಲಿಷ್. ಸಾರಿ, ಸೋ ಫಾರ್ ಐ ಡಿಡ್ ನಾಟ್ ಆಸ್ಕ್ ಯು ನೀವು ದಕ್ಷಿಣ ಕನ್ನಡ ಜಿಲ್ಲೆ ಯಾವ ಊರಿನಿಂದ ಬಂದಿದ್ದು, ಅದೆಲ್ಲ ಎನ್ಕ್ವೈರಿ ಮಾಡಲಿಕ್ಕೆ ನನಗೆ ಟೈಮ್ ಇಲ್ಲ. ನಿಮ್ಗೆ ಯಾರ್ಯಾರು ಹೆಲ್ಪ್ ಮಾಡಿದ್ರು, ಶಾಂತರಾಮ್ ಗಾಣಿಗ ಹೇಗೆ ಸತ್ತ, ನನ್ನ ರೀಡರ್ಸ್ಗೆ ತಿಳಿಸಬೇಕಾಗಿದೆ. ಆಲ್ರೆಡಿ 2 articles ಐ ರಿಟರ್ನ್, ಐ ವಾಂಟ್ ರೈಟ್ ಎ 3rd article, ಪ್ಲೀಸ್ ಎಕ್ಸ್ಪ್ಲೈನ್. ನಾನು ಕನ್ನಡದಲ್ಲಿ ಬರ್ದೆ, ಯಾಕಂದ್ರೆ ಯಾರಿಗೂ ಗೊತ್ತಾಗೋದು ಬೇಡ ಅಂತ. ಅವನು ಸರ್ ಐ ಕಾಂಟ್ ರೀಡ್ ಕನ್ನಡ. ದೆನ್ ಐ ವಾಸ್ ವಂಡರಿಂಗ್ ಇಫ್ ಯು ಕಾಂಟ್ ರೀಡ್ ಕನ್ನಡ, ಹೌ ಡಿಡ್ ಯು ರೀಡ್ ಮೈ ಆರ್ಟಿಕಲ್? ಹಿ ಸೆಡ್, ನಾನಲ್ಲ ಸರ್, ವಿ ಬಿಲಾಂಗ್ ಟು ಸೌದಿ ಕ್ಯಾಟರರ್ಸ್ ಅಂತೇಳಿ ನಮ್ಮ ಊರಿನಲ್ಲಿ ಒಂದಿದೆ, ನಾವು ಕ್ಯಾಟರಿಂಗ್ ಕೆಲಸ ಮಾಡಬಹುದು, ಸಾಮಾನ್ಯ ಜನ. ಒಬ್ಬ ಅಬ್ದುಲ್ ಜಲೀಲ್ ಅಂತೇಳಿ ಒಬ್ಬ ನಿಮ್ಮ ಊರಿನವ ಇದ್ದ, ಅವನು ಓದಿಕೊಂಡು ಅವನಿಗೆ ಕಣ್ಣಿನಲ್ಲಿ ನೀರು ಬಂತು. ಅದಕ್ಕೋಸ್ಕರವಾಗಿ ನಾವೆಲ್ಲ ಕೇಳಿದಾಗ ಹಿ ಟೋಲ್ಡ್ ಅಸ್ ದ ಡಿಟೇಲ್, ಸೊ ವಿ ಡಿಸೈಡೆಡ್ ಟು ಹೆಲ್ಪ್ ದೋಸ್ ಪೇರೆಂಟ್ಸ್ ಅಂತ ಹೇಳಿ ಅವನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ. ಹೌ ಶಾಂತರಾಮ್ ಡೈದಲ್ಲ, ಅವ್ರ ಫೋಟೋಗ್ರಾಫ್, ನಾನು ಹೇಳಿದ ಫೋಟೋಗ್ರಾಫ್ಸ್ ಕಳಿಸಿ ಯಾರ್ಯಾರಂತ, ಬಿಕಾಸ್ ಐ ವಾಂಟ್ ಟು ಶೋ ಪೀಪಲ್. ಇಂಡಿಯಾದಲ್ಲಿ ಜಗಳ ಮಾಡಿಕೊಂಡು ಸಾಯ್ತಾರೆ, ಅಲ್ಲಿ ಹೋಗಿ ಎಲ್ಲರೂ ಒಟ್ಟಾಗಿ ಒಂದು ಇವನ್ ಪಾಕಿಸ್ತಾನೀಸ್ ಇಂಡಿಯನ್ಸ್ ಟುಗೆದರ್, ಐ ಜಸ್ಟ್ ವಾಂಟ್ ಟು ಸೇ ಸಮಥಿಂಗ್ ಕೊಲ್ಸಿ ಅಂತೇಳಿ. ಬಟ್ ಇಟ್ ವಾಸ್ ನಾಟ್ ಸೋ ಇಂಟ್ರೆಸ್ಟಿಂಗ್, ಸಮ್ ಅದರ್ ಇಶ್ಯೂ ಕೇಮ್, ಐ ಫರ್ಗಾಟ್ ಇಟ್. ಆಫ್ಟರ್ 3 months ದ ಪರ್ಸನ್ ಹೂ ವಾಸ್ ರೆಸ್ಪಾನ್ಸಿಬಲ್ ಟು ಬ್ರಿಂಗ್ ಇನ್ ಅಬ್ದುಲ್ ಜಲೀಲ್ ಕಾಲ್ಡ್ ಮೀ, ಸರ್ ಕ್ಯಾನ್ ಯು ಹೆಲ್ಪ್ ಮೈ, ಆರ್ ಯು ಸ್ಟಿಲ್ ವಿತ್ ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್? ಎಸ್ ಸರ್, ಮೈ ಕಸಿನ್ಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತೀರಾ ಸರ್? ಏನಾಗಿದೆ ಕೇಳಿದ್ದೆ. ಅವ್ರು ಬರ್ತಾರೆ ಸರ್, ನಿಮ್ಮ ಅಡ್ರೆಸ್ ಎಲ್ಲ ಕೊಟ್ಟಿದ್ದೇನೆ, ಸ್ವಲ್ಪ ಹೆಲ್ಪ್ ಮಾಡಿ. ಆಯ್ತಪ್ಪ, ಅದು ನಮ್ಮ ಡ್ಯೂಟಿ, ನಾವು ಕಾಲೇಜಿನಲ್ಲಿ ಅಲ್ಲೇ ಇದ್ದೀವಿ, ತೊಂದರೆ ಇಲ್ಲ. ಬನ್ನಿ ಬನ್. ಕಸಿನ್ ವಾಸ್ ಬ್ರಾಡ್, ಈ ವಾಸ್ ವಿತ್ 17 stabbing injuries. ಇಟ್ ವಾಸ್ ಎ ಹಿಂದೂ ಮುಸ್ಲಿಂ ರೈಟ್ ಟೇಕಿಂಗ್ ಪ್ಲೇಸ್ ಇನ್ ಬ್ಯಾಂಗ್ಲೋರ್ ಫಾರ್ 7 continuous days. ಅಂಡ್ ಐ ವಾಸ್ ವಂಡ್ರಿಂಗ್ ಫ್ರಮ್ 26th December ಟು 7th January ಕಂಟಿನ್ಯೂಸ್ಲಿ ಕರ್ಫ್ಯೂ ಫಾರ್ ದ ಫಸ್ಟ್ ಟೈಮ್ ಇನ್ ಬ್ಯಾಂಗ್ಲೋರ್. ಫಸ್ಟ್ ಟೈಮ್ 10 days ಆಫ್ ಕಂಟಿನ್ಯೂಸ್ ಕರ್ಫ್ಯೂ. ಒಂದು ದಿವಸ ಪೇಪರ್ನಲ್ಲಿ ಬರ್ತದೆ 2 ಹಿಂದೂಗಳ ಕೊಲೆ, ಮರು ದಿವಸ 2 ಮುಸ್ಲಿಮರ ಕೊಲೆ. ಅವರು ಸ್ಟಿಮ್ಯುಲೇಟ್ ಆಗುವುದು ಕಲ್ಲರ್ಕ, ಕೃಷ್ಣಾಪುರ, ಉಳ್ಳಾಲ, ಸುರತ್ಕಲ್, ಎವ್ರಿ ವೇರ್ ಇಟ್ ಗಾಟ್ ಸ್ಪ್ರೆಡ್. ಬಟ್ ಹಿಯರ್ ಇಸ್ ಎ ಕೇಸ್ ವೇರ್ ಒನ್ ಅಬ್ದುಲ್ ಜಲೀಲ್ ವಾಸ್ ರೆಸ್ಪಾನ್ಸಿಬಲ್ ಟು ಸೆಂಡ್ ದ ಡೆಡ್ ಬಾಡಿ ಆಫ್ ಶಾಂತರಾಮ್ ಗಾಣಿಕ ಹಿಯರ್ ಅಂಡ್ ಹಿಸ್ ಕಸಿನ್ ಇಸ್ ಬೀಂಗ್ ಕಿಲ್ಡ್. ವಾಟ್ ದ ಹೆಲ್ ಇಸ್ ಗೋಯಿಂಗ್ ಆನ್? ವೆನ್ ಯು ಆರ್ ಇನ್ ಸೌದಿ ಅರೇಬಿಯಾ ಎವ್ರಿಬಡಿ ಇಸ್ ಟುಗೆದರ್ ಅಂತ ಹೇಳಿ ನಾನು ಒಂದು ಲೇಖನ ಬರ್ತೆ. ಓಕೆ, ನೆಕ್ಸ್ಟ್. ಊಹೆಗೂ ನಿರುಗದ ಮಾನವೀಯತೆ ಅಂತ. ಇಟ್ ವಾಸ್ ಎಕ್ಸಾಕ್ಟ್ಲಿ ಆನ್ 7th January
Do you know what happens? Early in the morning, paper comes out, 8 o'clock curfew got lifted. Shanti Samiti, under the presidency of Deputy Commissioner, he called me. ಸರ್, ನಾವು ಶಾಂತಿ ಸಮಿತಿಯಿಂದ ಇನ್ನೂ 300,000 ಪ್ರಿಂಟ್ ಮಾಡ್ತಾ ಇದೀವಿ, ಇದೇನಾದ್ರೂ ನಿಮಗೆ ನೀವು ಪರ್ಮಿಟ್ ಮಾಡ್ತೀರಾ ಅಂತ. ನಾನು ಇವೆರಡು ಪ್ಯಾರಾಗ್ರಾಫ್ ಬಾಕಿ ಇತ್ತು, ಅದು ಬರೆದು ಕೊಡ್ತೀನಿ ಅಂತ ಹೇಳಿ ಇಟ್ ವಾಸ್ ಪಬ್ಲಿಷ್ಡ್. ಆ್ಯಂಡ್ 10 o'clock ಎವ್ರಿಥಿಂಗ್ ವಾಸ್ ನಾರ್ಮಲ್, ನೆವರ್ ಕರ್ಫ್ಯೂ ವಾಸ್ ಇಂಪೋಸ್ಡ್ ಲೇಟರ್. ಯು ನೋ ವಾಟ್ ವಾಸ್ ರಿಟನ್? ಇಟ್ ವಾಸ್ ಅ ಸಿಂಪಲ್ ಮ್ಯಾಜಿಕ್. ಇಟ್ ವಾಸ್ ನಾಟ್ ಬಿಕಾಸ್ ಆಫ್ ಮೈ ಮ್ಯಾಜಿಕ್, ಇಟ್ ವಾಸ್ ದ ಹ್ಯುಮ್ಯಾನಿಟೇರಿಯನ್ ಕನ್ಸಿಡರೇಷನ್. ನಾನು ಎಲ್ಲವನ್ನು ಬರ್ದೆ, ಹೂ ಆರ್ ದ ಪೀಪಲ್ ರೆಸ್ಪಾನ್ಸಿಬಲ್ ಫಾರ್ ಸೆಂಡಿಂಗ್ ಟು ಇಂಡಿಯಾ? ಎಸ್, ನೆಕ್ಸ್ಟ್, ದೀಸ್ ಆರ್ ದ ಪೀಪಲ್. ಫಸ್ಟ್ 2 ಆರ್ ಲೆಬನೀಸ್ ಅಂಡ್ ಸೆಕೆಂಡ್ ಅಂಡ್ ಥರ್ಡ್ ಅಂಡ್ ಫೋರ್ತ್ ಆರ್ ಪಾಕಿಸ್ತಾನಿ ಸರ್, ಅಂಡ್ ಲಾಸ್ಟ್ ಒನ್ ಈಸ್ ಎ ಸಿಲೋನಿ ಮುಸ್ಲಿಂ. ಡೌನ್ ವರ್ಡ್ ಈಗ ಲಾಸ್ಟ್ ಬಟ್ ಒನ್ ಉಂಟಿಲ್ಲ, ಅವರೊಬ್ಬ ಕ್ರಿಶ್ಚಿಯನ್ ಬಿಟ್ಟು ಎಲ್ಲರೂ ಮುಸ್ಲಿಮ್. ಕಾಟಿಪಾಳ ಕೃಷ್ಣಾಪುರ ಅದು ಇದೆಯಲ್ಲ, ಇವರೆಲ್ಲರೂ ಶಕ್ತರ ಕಣಿಗೆ ಏನು ರಿಲೇಷನ್? ದಿಸ್ ವಾಸ್ ಅ ಬ್ಯಾಂಗಿಂಗ್. ಅಂಡ್ ವಿ ಟೋಲ್ಡ್ ದೆಮ್, ಲುಕ್ ಹಿಯರ್ ಜೆಂಟಲ್ಮನ್, ಅವನು ಹೇಗೆ ಸಂತ ಅಂತ ಹೇಳಿದ್ರೆ ಅವನು ಬಾವಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ಅಂತೆ, ಕರೆಂಟ್ ಇರಲಿಲ್ಲ, ಆಲ್ ಆಫ್ ಎ ಸಡನ್ ಕರೆಂಟ್ ಕೇಮ್, ಶಾಕ್ ಆಗಿಕೊಂಡು ನೀರಿನಲ್ಲಿ ಬಿದ್ದ. ಅದು ಡೀಪ್ ವೆಲ್, ಅದೆಲ್ಲ ವೆಲ್ ನಲ್ಲಿ ಬಿದ್ದ ಕೂಡಲೇ ಒಬ್ಬ ಮೊದಲು ಹಾರಿಯನ್ನು ಅವನನ್ನು ತೆಗೆದ ಒಬ್ಬ ಪಾಕಿಸ್ತಾನಿ ಹುಡುಗ. ನಿಸಾರ್ ಅಹಮದ್, ಸಿ ವಾಟ್ ಐ ಆಮ್ ಟ್ರೈಯಿಂಗ್ ಟು ಸೇ, ಇಷ್ಟೆಲ್ಲ ಆಗಿಕೊಂಡು ಲಾಸ್ಟಿಗೆ ಈ ಲೇಖನದ ಕೊನೆಯಲ್ಲಿ ಒಂದು ಪ್ಯಾರಾಗ್ರಾಫ್ ಹೇಳ್ತಿದ್ರೆ, ಈ ಡೆಡ್ ಬಾಡಿ ಒಟ್ಟಿಗೆ ಒಂದು ಲೆಟರ್ ಇತ್ತು ನನ್ನ ಹೆಸರಿನಲ್ಲಿ, ಡಿಯರ್ ಡಾಕ್ಟರ್ ಶಾನ್ಬಾಗ್, ವಿ ಆರ್ ಗ್ರೇಟ್ಫುಲ್ ಫಾರ್ ಹ್ಯಾವಿಂಗ್ ಗಿವನ್ ದಿ ಅಪರ್ಚುನಿಟಿ ಟು ಅಸ್ ಟು ಹೆಲ್ಪ್ ದೀಸ್ ಎಲ್ಡರ್ಲಿ ಪೇರೆಂಟ್ಸ್. ವಿ ಕಲೆಕ್ಟೆಡ್ ಮನಿ, 35,000 rupees ವಾಸ್ ಯುನೋ ಎಕ್ಸ್ಟ್ರಾ. We have converted into demand drafting and sending. Please give it to Nagappa Ganiga and send his blessings. See? Ishtu aga kudle, see, everybody started getting, what are we doing here? I'm not telling anything here. See, this is one case. The next case is still interesting. Samila Begum, 19 days she was on the roads of, you know, Kuwait and rescued by all Hindus. Sitaraman, and everybody is Hindu, and they kept her in their house. There was, yes, next. So the dead body of Narayan, yes, go forward. Yeah, this is Jamila's case. Kodakuninda bandu ivulige makkalige English medium kalisalikke ondu hunchu, adikke hogu ante Calicut nalli human traffic maadbitru. She was sold to a brothel there. And next, all children and father, this is the family. They came to Udupi, sir, please save my mother. Gulf Kannadigire sahaya maadi barutte, the second article in the same line. And again people started pouring in. Nodi yava reetiyalli naavu kelasa maadtivi nodi. One rupee transaction illa. Naavu avarige hana kalisirilla, avaru namage hana kalisirilla. ಆ ಹ್ಯುಮ್ಯಾನಿಟಿಗೆ ಟಚ್ ಮಾಡಿದಾಗ ಟೋಟಲಿ ಇಟ್ ವಿಲ್ ಬಿ ಡಿಫರೆಂಟ್ ಇಫೆಕ್ಟ್. ಶಿ ವಾಸ್ ಸೇವ್ಡ್ ಬೈ ಸಂಬಡಿ, ಶಿ ವಾಸ್ ನಾಟ್ ನೋಯಿಂಗ್ ವೇರ್ ಟು ಗೋ, ಅವಳ ಪಾಸ್ಪೋರ್ಟ್ ಅವಳಿಗೆ ಇರಲಿಲ್ಲ. ದೀಸ್ ಪೀಪಲ್ ವೆಂಟ್ ಟು ದಟ್ ಎಂಪ್ಲಾಯರ್ಸ್ ಪ್ಲೇಸ್ ಅಂಡ್ ಗಾಟ್ ಅ ಪಾಸ್ಪೋರ್ಟ್ ಸಮ್ ಹೌ, ಅಂಡ್ ಶಿ ವಾಸ್ ಸೆಂಟ್ ಬ್ಯಾಕ್. ನೋಟ್ ನೆಕ್ಸ್ಟ್, ಅಂಡ್ ಕೊನೆಗೆ ಭಾರತ ತಲುಪಿದ ಜಮೀಲ. ದಿ ಹೋಲ್ ಥಿಂಗ್ ಪ್ರೊಸೆಸ್ ಟು ಪ್ಲೇಸ್ 1.5 months. But she was safe, and after she was brought here, she was counseled at Manipal Hospital. Counseling was done for 1 month, and she was ready, you know, again to face the world. See, this is how we work. ಇದು ನಾವು ಸಾರ್ವಜನಿಕರು ಅಥವಾ ಸಾರ್ವಜನಿಕ ಗ್ರೂಪ್ಗಳು ಯಾವ ರೀತಿಯಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಹೆಲ್ಪ್ ಮಾಡಬಹುದು, ಅಥವಾ ಗವರ್ಮೆಂಟ್ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ಗೆ ಹೆಲ್ಪ್ ಮಾಡಬಹುದು ಅಂತ. ಸೇಮ್ ವೇ ವಿ ಆರ್ ವರ್ಕಿಂಗ್ ಫಾರ್ ಶಂಕರ್ ಪೂಜಾರಿ. ನೋಡಿ, ಇದರಲ್ಲಿ ನಮಗೆ ಯಾವುದೇ ಒಂದು ಆರ್ಗನೈಸೇಷನ್ ಇಲ್ಲ, ಏನಿಲ್ಲ. ವಿ ಆರ್ ಗಾಟ್ ಎ ನೆಟ್ವರ್ಕ್, ಇನ್ಫಾರ್ಮಲ್ ನೆಟ್ವರ್ಕ್, ನೋ ಫಾರ್ಮ್ಯಾಲಿಟಿ ಸರ್. ಓಕೆ, ನೆಕ್ಸ್ಟ್. ಸಿ,
she was, you know, tortured. I can't see other wounds, I can't show you. She was tortured when she was did not agree for prostitution. But she said, I will go to India and I will tell everybody that don't go to Middle East for any reason. And even these days also she visits me. A very bold lady. Next. She was concerned here and she was going to stay here. Next. Yeah. I think I should stop here. Time might not be gone there. But ಯಾವ ರೀತಿಯಲ್ಲಿ ಹೆಲ್ಪ್ ಮಾಡ್ಬೋದು ಅಂತ ಸಿ ದೇರ್ ಆರ್ ಮೋರ್ ದೆನ್ 30-40 ಮಿಲಿ ಪಿಕ್ಸಸ್ ನಾವು ಸಿ ಸರ್ ವಿಲ್ ಐ ಟು ಸಿ ಐ ನೋ ದಟ್ ಎಸ್ ಬನ್ನಿ ನೋಡಿ ನಾವು ಯಾರ್ಯಾರಿಗೆ ಹೆಲ್ಪ್ ತೆಗೊಳ್ತೀವಿ ಅಂತ ಹೇಳಿದ ಕೂಡಲೇ ಐ ಜಸ್ಟ್ ರಿಮೆಂಬರ್ಡ್ ಒನ್ ಮೊಹಮ್ಮದ್ ಬಾಬಾಸ್ ಕೇಸ್ ಮೊಹಮ್ಮದ್ ಹುಸೇನ್ ಈಸ್ ಫ್ರಮ್ ಉದ್ಯಾವರ ಅವರಿಗೆ ಪೆಕ್ಯುಲಿಯರ್ ಕೇಸ್ ಅವನು ಹೈವೇಲಿ ಹೋಗ್ತಾ ಇದ್ದಂತೆ ಅವನು ಟ್ರಕ್ ಡ್ರೈವರ್ ಹೆವಿ ಲೈಸೆನ್ಸ್ ಇದ್ದ ಟ್ರಕ್ ಡ್ರೈವರ್ ಹೈವೇಲಿ ಹೋಗ್ತಾ ಇರುವಾಗ ಅವರು 7-8 ಗೆಳೆಯರು ಎಲ್ಲರೂ ಹೋಗ್ತಾ ಇದ್ರು ಆಲ್ ಆರ್ ಡ್ರೈವರ್ಸ್ ಬಟ್ ದೇ ವೇರ್ ಟುಗೆದರ್ ಇನ್ ಎ ಮೋಟರ್ ಟ್ರಾನ್ಸ್ಪೋರ್ಟ್ ಕಂಪನಿ ಅಲ್ಲಿ ಯೂಸ್ವಲಿ ಹೈವೇ ನಲ್ಲಿ ಸ್ಟಾಪ್ ಲೈಟ್ಸ್ ಬರ್ತದೆ ಸ್ಟಾಪ್ ಲೈಟ್ ಬರುವ ಸುರಿಗೆ ಎಲ್ಲೋ ಬರ್ತದೆ ಅದರ ನಂತರದಲ್ಲಿ ಬರ್ತದೆ ಎಲ್ಲೋ ಬಂದ ಕೂಡಲೇ ಇವರು ಸ್ಲೋ ಮಾಡಿಕೊಂಡು ಸ್ಟಾಪ್ ಮಾಡುದು ಅದರ ನಂತರ ಗ್ರೀನ್ ಬಂದ ಮೇಲೆ ಹೋಗುದು ಒನ್ಸ್ ಹೋಗ್ತಾ ಇರುವಾಗ ಇವನು ಆಲ್ ಆಫ್ ಎ ಸಡನ್ ರೆಡ್ ಬಂತು ರೆಡ್ ಬರುವಾಗ ಇವನು ಬ್ರೇಕ್ ಹಾಕಿಬಿಟ್ಟ ಬ್ರೇಕ್ ಹಾಕಿದ ಕೂಡಲೇ ಏನು ಮಾಡೋದಂತ ಗೊತ್ತಾಗಿಲ್ಲ ಹಿಂದಿನವನು ನೋಡ್ಲಿಲ್ಲ ಅವನು ಬಂದು ಇವನ ಟ್ರಕ್ಕಿಗೆ ಹಿಂದುಗಡೆ ಹೊಡೆದ ಅವನ ಟ್ರಕ್ಕಿಗೆ ಹಿಂದುಗಡೆ ಹೊಡೆದ ಒಟ್ಟಿಗೆ 3-4 ಟ್ರಕ್ ಫಾಸ್ಟ್ ಇತ್ತು ಹೈವೇನಲ್ಲಿ ಅವ್ರು ಹೊಡೆದ್ರು ಸೆಕೆಂಡ್ ಇವನ ಹಿಂದೆ ಇದ್ದ ಡ್ರೈವರ್ ಸತ್ತು ಹೋದ ಅಂಡ್ ಈ ಹ್ಯಾಪನ್ ಟು ಬಿ ಎ ಪಾಕಿಸ್ತಾನಿ ಇವನಿಗೆ ಮದುವೆ ಆಗಿ 15 ದಿವಸ ಆಗಿದ್ದಕ್ಕೆ ಇವನು ಹೋಗಿ ರೀಸೆಂಟ್ಲಿ ಮದುವೆ ಆದವ ದಿ ಎಂಟೈರ್ ಫ್ಯಾಮಿಲಿ ಹ್ಯಾಸ್ ಕಮ್ ಟು ಅವರ್ ಅವರ್ ಆಫೀಸ್ ಸರ್ ಅವನದ್ದು ಏನೂ ತಪ್ಪಿಲ್ಲ ಹೀಗೆಲ್ಲ ಆಗಿದೆ ಎಲ್ಲ ನಮಗೆ ನ್ಯೂಸ್ ಅದು ಗರ್ಲ್ಸ್ ನ್ಯೂಸ್ನಲ್ಲಿ ಬಂದಿದೆ ಎಲ್ಲ ಪೇಪರ್ನಲ್ಲಿ ಬಂದಿದೆ ಅಂತ ಪೇಪರ್ ಎಲ್ಲ ತಂದು ಕೊಟ್ಟು ತೋರಿಸಿದ್ರು ಈಗ ಏನು ಮಾಡೋದು ನನಗೆ ನಾನು ಹೇಳಿದೆ ಅಲ್ಲಿ ಹಾಗಲ್ಲ ಅಲ್ಲಿಗೆ ಅವರದೇ ಒಂದು ಕಾನೂನಿದೆ ಅದರಿಂದ ನಾವು ವೇಟ್ ಮಾಡುವ ಅಂತ ಆಫ್ಟರ್ ಫ್ಯೂ ಡೇಸ್ ದ ಜಜ್ಮೆಂಟ್ ವಾಸ್ ಪಾಸ್ಡ್ ಬೈ ದ ಕೋರ್ಟ್ ಇನ್ ಸೌದಿ ಅರೇಬಿಯಾ ದ ಜಜ್ಮೆಂಟ್ ವಾಸ್ ಅವನು ಅವಳಿಗೆ 40 lakh ರೂಪಾಯಿ ಕೊಡಬೇಕು ಯಾರು ಆ ಪಾಕಿಸ್ತಾನಿ ವಿಧವೆಗೆ ಗಂಡ ಸತ್ತೋಗಿದ್ದಾನೆ ಇದು ಇವನು ಕಾರಣ ಅದಕ್ಕೆ ಅವನು 40 lakh ಕೊಡಬೇಕು 40-50 lakh ಸಮಥಿಂಗ್ ಕೊಡಬೇಕು ವಿಚ್ ಕ್ಯಾನ್ ಬಿ ಇಮ್ಯಾಜಿನ್ ಆಲ್ಸೋ ದೋಸ್ ಡೇಸ್ 50 lakh ಅಂತ ಹೇಳಿದ್ರೆ ಇವ ಸಂಬಳಕ್ಕೆ ಇದ್ದದ್ದು ಬಹುಶಃ ಒಂದು 15,000 ಏನು ಮಾಡೋದು ಗೊತ್ತಿಲ್ಲ ಇಡೀ ಅದು ಇಲ್ಲದಿದ್ರೆ ಅವನು ಜೀವಮಾನ ಇಡೀ ಜೈಲಿನಲ್ಲಿ ಕೊಡಬೇಕು ಅವನು ಬ್ಲಡ್ ಮನಿ ಕೊಟ್ಟರೆ ಅಲ್ಲಿಂದ ಹೊರಗೆ ಬರಬೇಕು ಈ ಸಿದ್ಧಿಸ್ ವಾಸ ಸಿಸ್ಟರ್ ಏನು ಮಾಡ್ತೀರಿ ಈಗ ನಮ್ಗೆ ಏನು ಮಾಡೋದಂತ ಗೊತ್ತಾಗಿಲ್ಲ ಇನ್ನೋಸೆಂಟ್ ಎಸ್ ಇನ್ನೋಸೆಂಟ್ ಹೌದು ಅವನು ಏನೂ ಮಾಡಿಲ್ಲ ಅವ್ರು ಖಾಲಿ ಬ್ರೇಕ್ ಹಾಕಿದ್ದು ರೆಡ್ ಲೈಟ್ ನೋಡಿದ ಕೂಡಲೇ ಬ್ರೇಕ್ ಹಾಕಿದ್ದು ಹೌದು ನಾವು ಏನು ತೊಳಿತ ಅಂತ ನನಗೆ ಗೊತ್ತಿಲ್ಲ ಐ ಜಸ್ಟ್ ಸರ್ಚ್ ಇನ್ ವೆಬ್ಸೈಟ್ ಹೂ ಆರ್ ದ ಹ್ಯೂಮನ್ ರೈಟ್ ಆಕ್ಟಿವಿಸ್ಟ್ ಇನ್ ಪಾಕಿಸ್ತಾನ್ ಅಲ್ ಜಹಾರ ಬೇಗಂ ವಾಸ್ ಒನ್ ಆಫ್ ದ ಹ್ಯೂಮನ್ ರೈಟ್ ಆಕ್ಟಿವಿಸ್ಟ್ ಸೊ ಐ ಜಸ್ಟ್ ಟುಕ್ ಎ ಚಾನ್ಸ್ ಐ ಎಕ್ಸ್ಪ್ಲೇನ್ ದ ಹೋಲ್ ಥಿಂಗ್ ಶಿ ವಾಸ್ ಇನ್ ಕರಾಚಿ ಮೇಡಮ್ ಐ ಆಮ್ ಎ ಹ್ಯೂಮನ್ ರೈಟ್ ಆಕ್ಟಿವಿಸ್ಟ್ ಫಾರ್ ದ ಲಾಸ್ಟ್ ದೋಸ್ ಡೇಸ್ ಫಾರ್ 25 years ಅಂತೆಲ್ಲ ಹೇಳಿ ನಾವೆಲ್ಲ ಕೆಲವು ಕೋರ್ಟ್ಸ್ ಎಲ್ಲ ಮಾಡಿಕೊಂಡು ದೆನ್ ಐ ಇಂಟ್ರೊಡ್ಯೂಸ್ ಮೈ ಸೆಲ್ಫ್ ದೆನ್ ಐ ಟೋಲ್ಡ್ ಕ್ಯಾನ್ ಯು ಡೂ ಸಮಥಿಂಗ್ ಮೇಡಮ್ ಇನ್ ದಿಸ್ ಕೇಸ್ Because the rule says if that widow avul excuse madide ante helidukolli ivana kudbeyu he will release her ye avulane hege samadhana madodu
ಯಾರಾದ್ರೂ 50 lakh ರುಪೀಸ್ ಸಿಗುವಾಗ ಬೇಡ ಅಂತ ಹೇಳುದುಂಟ? ವಿತ್ ಆಲ್ ದಟ್ ಐಡಿಯಾ ಎನಿವೆ ಐ ರೋಟ್ ದಿಸ್ ಬೇಗಂ ಶೀ ಟ್ರಾವೆಲ್ಡ್ ಆಲ್ ಓವರ್ ಟು ಲಾಹೋರ್ ಮೆಟ್ ದಟ್ ಫ್ಯಾಮಿಲಿ ಅಂಡ್ ಎಕ್ಸ್ಪ್ಲೈನ್ಡ್ ಆಫ್ಟರ್ ಎಕ್ಸ್ಪ್ಲೈನಿಂಗ್ ಎವ್ರಿಥಿಂಗ್ ಸೀ ಹಿ ವಾಸ್ ಆಲ್ಸೋ ರೀಸೆಂಟ್ಲಿ ಮ್ಯಾರಿಡ್ ಬಾಯ್ ಹಿ ಹ್ಯಾಸ್ ನಾಟ್ ಡನ್ ಎನಿಥಿಂಗ್ ಶಿ ಕುಡ್ ಕನ್ವಿನ್ಸ್ ಹಿ ದಟ್ ಗರ್ಲ್ ultimately that girl agreed okay madam I'm not interested I don't want him to be in the chain I don't mind if I don't get it adhi immediately she informed us I wrote an article it was published here in the Udayavadi so many papers it was published in those days and it was also published in the Gulf news etc you know what happens in Gulf all these Indians they joined together paid 30 lakhs to that lady see that see, we have not done anything no magic was done we just explained the situation avulu namma hudugannu bidudadre naave en maatladthu ante heli ellaru tuttu tuttu maadikondu I don't remember how much exact amount I can I have recorded it article ide entire amount was paid to her whatever the court decided and see everywhere it's a win-win situation noti see these things should be highlighted everywhere either in Pakistan or in India I think so I don't know avrige sa buddhi barbeku namge sa buddhi barbeku haga now idu yuva bagu yavaga innu ant heli see along with these things we have been even those days I met Atal Bihari Vajpayee when I was told that there is no cremation of Hindus and Christians I explained him whole day they said he gave permitted me 15 minutes interview and it went on up to 4.5 hours and I had a complete interview there he asked me about Shantaram Ganiga's case do you know this Atal Bihari Vajpayee he asked what happened to that boy's family and Shantaram Ganiga's sister's marriage in Shirur all these Pakistanis and all the 9-10 people attended special visa was given to them by Atal Bihari Vajpayee Kargil was just over see these are the wonderful things that happened here also in this case same thing the relation between this Udyavara Mohammed Hussain's wife and that lady is still continuing sir how it happens now adhe taru baala jagrutiyinda inta cases galanna maadidaga the whole world opens sir whenever I visited Middle East I have seen how beautifully you know wonderfully Pakistan illa India illa entadilla everybody they joined together for all the things ಇಲ್ಲಿ ಯಾಕೆ ಆಗುವುದಿಲ್ಲ ನಮ್ಗೆ ಗೊತ್ತಿಲ್ಲ ಔಟ್ ಆಫ್ ದ ಟ್ರ್ಯಾಕ್ ಬಟ್ ಐ ಮೇಡ್ ಭರತ್ ಲಾಲ್ ಮೀನ್ ಅಂಡ್ ಮೆನಿ ಅಡ್ರೆಸ್ ಡೆಪ್ಯೂಟಿ ಕಮಿಷನರ್ಸ್ ಮೇಡ್ ಸಿನ್ಸಿಯರ್ ಎಫರ್ಟ್ಸ್ ಟು ಪಬ್ಲಿಷ್ ದಿಸ್ ಸ್ಟೋರೀಸ್ ಅಗೇನ್ ಅಂಡ್ ಅಗೇನ್ ವನ್ಸ್ ಐ ವಾಸ್ ಸ್ಪೀಕಿಂಗ್ ಸಮ್ವೇರ್ ಇನ್ ಹೈದರಾಬಾದ್ ಇನ್ ಕಂಡಕ್ಟೆಡ್ ಆರ್ಗನೈಸ್ಡ್ ಸೆಮಿನಾರ್ ಐ ಥಾಟ್ ಇಟ್ ಮಸ್ಟ್ ಬಿ ಸಮ್ ಸೆಮಿನಾರ್ ಹಾಲ್ they conducted in a basketball stadium I said why see everybody has read your article sir on Shantaram Ganiga wherever hindu muslim riot takes place you know these articles were repeated and even Mohammed Hussain's case again somebody has made a hindi movie I heard I don't know but let it be there let this message be spread with all this note I will stop here For our college students, we are going to have once more the rest of the stories also we are going to cover in those lectures. How it can... See, we are not only... For general public, I am telling you, we are not only telling the stories, we are involved in with these things, sir. We train them for this purpose. And always you should say, unless it's necessary, we will not publish in the newspaper. A Hazel case study, I was so sorry. How many times it has come? Why should it come? I'm not asking, it's just a
see in such sensitive issues we can tell only after the dead body comes what is the hurry, and wherever necessary we can definitely see Shantaramadan Balli Rao, we have written articles in several papers, that's not the issue. But sensitive issues we should not make more sensitive and trouble the family. That's what I sincerely feel. I'm not advising anybody, but I simply feel that some things, some ethics are to be have to follow. As a human rights activist, I can tell you, say again, a permission has been taken to publish this as well as to show their images over here, and it's only for the education purpose we can show, and I have done my duty. I'm thankful to you for this time you have spent here. I ask Mr. Sitiwal Mubarak, do you have any observations to make, sir?